ಈಗ ಸಂಜನಾ ಕ್ರಿಯೇಷನ್ಸ್ ವಾಷಿಂಗ್ ಮಿಷಿನ್ಗಳು ಅಧಿಕ ಪವರ್ ನೊಂದಿಗೆ ಆ ಬಟ್ಟೆ ಈ ಬಟ್ಟೆಗಳೆಲ್ಲ ನಮ್ಮ ಸಂಜನಾ ಕ್ರಿಯೇಷನ್ಸ್ ವಾಷಿಂಗ್ ಮಿಷಿನ್ಸ್ ನಲ್ಲಿ ಎಲ್ಲಾ ಬಟ್ಟೆ ಈಸಿಯಾಗಿ ವಾಶ್ ಮಾಡಬಹುದು. ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಜಿರ್ಕಾನ್ ಪೋರ್ಟಬಲ್ ಗೀಸರ್ಸ್ ನ ಸುರಕ್ಷಿತವಾಗಿ ತಲುಪಿಸ್ತೀವಿ. ನಮ್ಮಂತ ಮಿಡಿಲ್ ಕ್ಲಾಸ್ ಜನಗರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಅತಿ ಉತ್ತಮ ವಾಷಿಂಗ್ ಮಿಷಿನ್ಗಳು. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡಕರು ಬಂದಿನಿ ಒಂದು ಹೊಸ ವಿಡಿಯೋ ಜೊತೆ ಒಂದು ಹೊಸ ಅಪ್ಲಯನ್ಸಸ್ ಇನ್ಫಾರ್ಮೇಷನ್ ಜೊತೆ. ಸ್ನೇಹಿತರೆ, ಇವತ್ತು ನಿಮಗೆ ಒಂದು ಒಳ್ಳೆ ಅಪ್ಲಯನ್ಸಸ್ ಇನ್ಫಾರ್ಮೇಷನ್ ಕೊಡೋದಕ್ಕೋಸ್ಕರ ನಾನಿದ್ದೀನಿ ಬೆಂಗಳೂರಿನ ಬೆಳಕೆರೆಯಲ್ಲಿರುವಂತಹ ಸಂಜನಾ ಕ್ರಿಯೇಷನ್ಸ್ ಅಲ್ಲಿ. ಸಂಜನಾ ಕ್ರಿಯೇಷನ್ಸ್ ಅಲ್ಲಿ ಮುಂಚೆನೂ ಕೂಡ ನೀವು ವಿಡಿಯೋಸ್ ನೋಡಿದ್ರೆ ಅದು ಗೀಸರ್ ಇರ್ಬೋದು ಹಾಗೂ ವಾಷಿಂಗ್ ಮಷಿನ್, ಕಾಂಪ್ಯಾಕ್ಟ್ ವಾಷಿಂಗ್ ಮಷಿನ್ಗಳಿರ್ಬೋದು. ಸೊ ಮೇಡಮ್ ಅವರು ಇವತ್ತು ನಮ್ಮನ್ನು ಮತ್ತೆ ಕರೆದಿದ್ದಾರೆ. ಕಾರಣ ಏನಂತಂದ್ರೆ ಕೆಲವೊಂದು ಕ್ಲಾರಿಫಿಕೇಶನ್ ಕೊಡೋದಿದೆ ತಮಗೆ. ಕ್ಲಾರಿಫಿಕೇಶನ್ ಇರ್ಬೋದು, ಅಪ್ಡೇಟ್ ಇರ್ಬೋದು. ಹೌದು, ಅಪ್ಡೇಟ್ ಮಾಡಿದ್ದಾರೆ, ಕ್ವಾಲಿಟಿಲಿ ಅಪ್ಡೇಟ್ ಮಾಡಿದಾರಂತೆ ಹಾಗೂ ಸ್ಟ್ರೆಂತಲ್ಲೂ ಕೂಡ ಅಪ್ಡೇಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಕೂಡ ಇದರ ಓನರ್ ಆಗಿರುವಂಥ ಲಲಿತಾ ಮೇಡಮ್ ಇಂದ ತಿಳ್ಕೊಳ್ಳೋಣ. ವೆಲ್ಕಮ್ ಮಾಡೋಣ ಮೇಡಮ್ನ. ಸೊ ವೀಕ್ಷಕರೇ, ಲಲಿತಾ ಮೇಡಮ್ ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್. ನಮಸ್ಕಾರ. ನಮಸ್ತೆ ಮೇಡಮ್. ಮೇಡಮ್, ಇವಾಗ ನೀವು ನಮಗೆ ಕರೀಲಿಕ್ಕೆ ಮೇನ್ ಕಾರಣ ಏನು ತಿಳಿಸ್ಕೊಡಿ ಮೇಡಮ್. ಫಸ್ಟ್ ಆಫ್ ಆಲ್ ಕನ್ನಡ ಪಬ್ಲಿಕ್ ಎಲ್ಲರಿಗೆ ಥ್ಯಾಂಕ್ಸ್ ಹೇಳ್ಬೇಕು ಸರ್. ಅದೇ ರೆಸ್ಪಾನ್ಸ್ ಯಾವ ತರ ಇತ್ತು? ತುಂಬಾ ಅಂದ್ರೆ ಸೂಪರ್ ಆಗಿತ್ತು ಸರ್. ಹೇಳ್ಬೇಕಾಗಿಲ್ಲ, ಅಷ್ಟೊಂದು ರೆಸ್ಪಾನ್ಸ್ ಇತ್ತು. ನಿಜವಾಗ್ಲೂ ಅಷ್ಟು ಮಟ್ಟಿಗೆ ರೆಸ್ಪಾನ್ಸ್ ಬರುತ್ತೆ ಅಂತ ನಾನು ನೆನೆಸ್ಕೊಂಡೇ ಇಲ್ಲ. ಅಷ್ಟು ಇವಾಗ್ಲೂ ಬರ್ತಾ ಇದೆ ಸರ್. 2 ತಿಂಗಳಾಗಿ 3 ತಿಂಗಳಾಗ್ತಾ ಇದೆ. ಬಟ್ ಸ್ಟಿಲ್ ಐ ಆಮ್ ಗೆಟಿಂಗ್ ಮೋರ್ ಕಾಲ್ಸ್. ಇಡೀ ಕರ್ನಾಟಕದಿಂದ ಕಾಲ್ಸ್ ಬರ್ತಾ ಇದೆ. ನಾಟ್ ಓನ್ಲಿ ಕರ್ನಾಟಕ, ಇನ್ನು ಬಾಂಬೆಯಿಂದ, ಪುಣೆಯಿಂದ, ಕರ್ನಾಟಕದವರೇ ಮಾಡ್ತಾ ಇದ್ದಾರೆ ಸರ್. ಇಲ್ಲಿಂದ ನಾವು ಕಲ್ಸ್ಕೊಡ್ತಾ ಇದೀವಿ ಸರ್. ಇಲ್ಲಿಂದ ಕಲ್ಸ್ಕೊಡ್ತಾ ಇದ್ವಿ. ಇದು ಹೇಳೋದಕ್ಕೆ ತುಂಬಾ ನಾನು ಸಂತೋಷವಾಗಿದೆ, ಖುಷಿ ಪಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಲಾಸ್ಟ್ ಟೈಮ್ ಸ್ವಲ್ಪ ಚಿಕ್ಕ ಮೈನರ್ ಪ್ರಾಬ್ಲಮ್ ಬಿಟ್ಟಿದ್ದೀನಿ ಸರ್ ನಾನು. ಇವಾಗ ಅದು ಕ್ಲಾರಿಫೈ ಕೊಡೋಣ ಅಂತ ಮತ್ತೆ ರಿಟರ್ನ್ ಬಂದಿದ್ದೀವಿ. ನಮ್ಮ ಕರ್ನಾಟಕ ಜನರಿಗೆ ಒಂದು ಸ್ವಲ್ಪ ಮಾಹಿತಿ ಕರೆಕ್ಟ್ ಆಗಿ ಕೊಡಕ್ ಆಗ್ಲಿಲ್ಲ ಸರ್. ಅಂದ್ರೆ ಕರೆಕ್ಟ್ ಆಗಿ ಕೊಟ್ಟಿದ್ದೀನಿ ಅನ್ನೋದು ರೀಚ್ ಆಗ್ಲಿಲ್ಲ. ಹಾಗಾಗಿ ನಾನು ಈಗ ಆ ಪ್ರಾಬ್ಲಮ್ ಏನಾಗಿದೆ ಅಂತ ಮತ್ತೆ ನಾನು ಹೇಳೋದಕ್ಕೆ ನಿಮ್ಗೆ ಕರೆದಿದ್ದೀನಿ. ಮೇಡಮ್, ಇವಾಗ ಅಪ್ಡೇಟ್ ಕೊಟ್ಬಿಡಿ. ಮೊದಲನೇದಾಗಿ ಗೀಸರ್ ಬಗ್ಗೆ ಹೇಳಬೇಕಂದ್ರೆ ಗೀಸರ್ ಅಲ್ಲಿ ಏನೇನು ಅಪ್ಡೇಟ್ ಮಾಡಿದ್ದೀರಾ ಸರ್? ಗೀಸರ್ ನಲ್ಲಿ ಲಾಸ್ಟ್ ಟೈಮ್ ನಾನು ಸೇಫ್ಟಿ ಬಟನ್ ಇರೋದು ಅದು ಮಾತ್ರ ತೋರಿಸಿದ್ದೀನಿ ಸರ್. ಬಟ್ ಇವಾಗ ಅದರಲ್ಲಿ 2 ಟೈಪ್ ಇದೆ ಸರ್. 1895 ಒಂದು ಸೇಫ್ಟಿ ಬಟನ್ ಇರೋದು, ವಿತೌಟ್ ಸೇಫ್ಟಿ ಬಟನ್ 1499 ಇದೆ. ಅದು 2 ಟೈಪ್ ಇದೆ. ಅದೆರಡು ಏನ್ ಫೀಚರ್ಸ್ ಅಂತ ನಾನು ಅದನ್ನ ಹೇಳ್ಬಿಟ್ಟು ಆಮೇಲೆ ಇದರಲ್ಲಿ ತೋರಿಸ್ಬಿಡೋಣ. ಡೆಮೋಗೆ ಹೋಗ್ತೀವಲ್ವಾ, ಅವಾಗೆಲ್ಲ ತೋರಿಸ್ಬಿಡೋಣ. ಸೊ ಮೇಡಮ್, ಇವಾಗ ವಾಷಿಂಗ್ ಮಿಷಿನ್ ಅಲ್ಲಿ ನಮ್ಗೆ ಏನು ಅಪ್ಡೇಟ್ ಕೊಡ್ತಾ ಇದ್ದಾರೆ ಸರ್? ಲಾಸ್ಟ್ ಟೈಮ್ ತೋರಿಸಿರೋದು ವಾಷಿಂಗ್ ಮಿಷಿನ್ಸ್ಗೆ, ಇವಾಗ ವಾಷಿಂಗ್ ಮಿಷಿನ್ಸ್ಗೆ ಡಿಫ್ರೆಂಟ್ ಕಲರ್ಸ್ ಬಂದಿದೆ. ಒಂದು ನೆಕ್ಸ್ಟ್ ನಿಮಗೆ ಕೆಪಾಸಿಟಿನೂ ಸ್ವಲ್ಪ ಜಾಸ್ತಿ ಮಾಡಿದ್ವಿ ಸರ್. ಲಾಸ್ಟ್ ಟೈಮ್ ನಾನು ಲೋಕಲ್ ಅಲ್ಲಿ ಹೇಗೆ ಡೆಲಿವರಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ ಸರ್. ಕರ್ನಾಟಕದಲ್ಲಿ ಹೇಗೆ ಡೆಲಿವರಿ ಆಗುತ್ತೆ, ಯಾವ ತರ ನಾವು ನಿಮ್ಮ ಮನೆದಂಕ ಸೇರಿಸಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದನ್ನ ಸರ್, ಇದೇನ್ ಗೊತ್ತಾ, ವಾಷಿಂಗ್ ಮಿಷಿನ್ ಸ್ವಲ್ಪ ದೊಡ್ಡ ಸೈಜ್ ಇರುತ್ತೆ, ಗೀಸರ್ಸ್ ಚಿಕ್ಕದಿರುತ್ತೆ. ಗೀಸರ್ಸ್ ಅಂತಂದ್ರೆ ನಿಮ್ಗೆ ಕೊರಿಯರ್ ನಲ್ಲಿ ಮತ್ತೆ ಸ್ಪೀಡ್ ಪೋಸ್ಟ್ ನಲ್ಲಿ ಆರಾಮಾಗಿ ಬರುತ್ತೆ ಸರ್. ಎಷ್ಟು ದೂರ ಅಲ್ಲಿ ಇದ್ರೇನು ಬರುತ್ತೆ. ಬಟ್ ವಾಷಿಂಗ್ ಮಿಷಿನ್ ಅಂತ ಅಂದ್ರೆ ಅದು ತುಂಬಾ ದೊಡ್ಡದಾಗ್ಬಿಟ್ಟಿದೆ. ಅಂದ್ರೆ ದೊಡ್ಡದಂತಂದ್ರೆ ಸರ್ 18 ಇಂಚಸ್ ವಿಡ್ತ್ ಇರುತ್ತೆ, 26 ಇಂಚಸ್ ಹೈಟ್ ಇರುತ್ತೆ. ಸೊ ಹಾಗಾಗಿ ನಿಮ್ಗೆ ಬಾಕ್ಸ್ ಪ್ಯಾಕಿಂಗ್ ಮಾಡಿದ್ರೆ ನಿಮ್ಗೆ ಈ ತರ ಬರುತ್ತೆ. ನೋಡ್ತೀನಿ, ನಾನು ತೋರಿಸ್ತೀನಿ ಸರ್. ಆ ತರ ಬಾಕ್ಸ್ ನೀವು ಯಾವ ಕೊರಿಯರ್ ಪರ್ಸನ್ ತಗೊಳ್ಳೋದಕ್ಕೆ ಆಗೋದಿಲ್ಲ ಸರ್. ಹಾಗಾಗಿ ಅವ್ರು ನಮ್ಗೆ ರಿಜೆಕ್ಟ್ ಮಾಡಿದ್ದಾರೆ, ಮೇಡಮ್ ನಾವು ತಗೊಳ್ಳೋದಿಲ್ಲ ಅಂತ. ಹಾಗಾಗಿ ನಮ್ಗೆ ಇಡೀ ಕರ್ನಾಟಕ ಒಂದೇ ಒಂದು ಕೊರಿಯರ್ ಇದು ಆಪ್ಷನ್ ಇದೆ ಸರ್. ಅದು ನಮ್ಮ ಕಾರ್ಗೋ ಸರ್ವಿಸ್, KSRTC ಗೌರ್ಮೆಂಟ್ ಅವರು. ನಮ್ಮ ಕಾರ್ಗೋ ಸರ್ವಿಸ್ KSRTC ಅಂದ ತಕ್ಷಣ ಬಸ್ ನಲ್ಲಿ ಹಾಕೊಡ್ತೀರಾ ಅಂತ ಕೇಳ್ತಾ ಇರ್ತಾರೆ ಸರ್. ಆ ತರ ಅಲ್ಲ. ನಮ್ಮ ಕಾರ್ಗೋ ಸರ್ವಿಸ್ ಅಂತಂದ್ರೆ KSRTC ಅವ್ರದ್ದು ಸ್ಟೇಟ್ ಗೌರ್ಮೆಂಟ್ ಅವರು ಬಿಟ್ಟಿರೋದಂತ ಒಂದು ಕೊರಿಯರ್ ಸರ್ವಿಸ್ ಸರ್. ಅದರಲ್ಲಿ ನಿಮ್ಗೆ ಹಾಕಿದ್ರೆ 101% ಕರೆಕ್ಟ್ ಆಗಿ ಬಂದು ಸೇರುತ್ತೆ ಸರ್. ಸಪೋಸ್ ನೀವು ಅವತ್ತೇ ತಗೊಳ್ಳಿಲ್ಲ ಅಂತಂದ್ರೆ 48 ಅವರ್ಸ್ ಅಲ್ಲಿ ವೇಟ್ ಮಾಡ್ತಾರೆ. ಆಮೇಲೆ ನಾವು ಒಂದು ರಿಫರೆನ್ಸ್ ನಂಬರ್ ಕೊಟ್ಟಿರ್ತೀವಿ. ಫಾರ್ ಎಕ್ಸಾಂಪಲ್, ನೀವು ನಮ್ಮ ಹತ್ರ ಬುಕ್ ಮಾಡೋದಕ್ಕೆ ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ ಸರ್. ಪೇಮೆಂಟ್ ಮಾಡಿದ ಮೇಲೆ ನಾವು ನಿಮಗೆ ಒಂದು ಸ್ಲಿಪ್ ಕೊಡ್ತೀವಿ ಸರ್. ಅದು ನಮ್ಮ ಕಾರ್ಗೋ ಸರ್ವಿಸ್ ನಲ್ಲಿ ಕೊಡುವಾಗ ಒಂದು ಸ್ಲಿಪ್ ಕೊಡ್ತಾರೆ, ರಿಫರೆನ್ಸ್ ಸ್ಲಿಪ್. ಆ ರಿಸಿಪ್ಟ್ ನಾನು ನಿಮಗೆ ವಾಟ್ಸ್ಆಪ್ ನಲ್ಲಿ ಮುಖಾಂತರ ತೋರಿಸ್ತೀನಿ, ಕಳ್ಸಿಕೊಡ್ತೀನಿ. ಅದನ್ನ ನೀವು ನೆಕ್ಸ್ಟ್ ಡೇ ಅಲ್ಲಿ ನಿಮ್ಮ ಪ್ರಾಡಕ್ಟ್ ಅಲ್ಲಿ ನಿಮ್ಮ ಊರಿಗೆ ಬರುತ್ತಲ್ವಾ, ಅಲ್ಲಿ ಬಂದಿದ ಮೇಲೆ ನಾವು ಕೊಟ್ಟಿರೋದು ವಾಟ್ಸ್ಆಪ್ ಥ್ರೂ ನಿಮಗೆ ಅದು ಅಲ್ಲಿ ತೋರಿಸ್ಬಿಟ್ಟಿದ್ರೆ
ಮಾಡಿದ್ರೆ ಅವ್ರಿಗೆ ಅವ್ರು ಅದ್ ನೋಡ್ಬಿಟ್ಟು ನಿಮ್ಗೆ ಪ್ರಾಡಕ್ಟ್ ಕೊಟ್ಬಿಡ್ತಾರೆ ಇನ್ನೇನು ಕೇಳೋದಿಲ್ಲ, ಇಮಿಡಿಯೇಟ್ ಆಗಿ ಕೊಡ್ತಾರೆ. ಬೆಳಗ್ಗೆ ಹೋಗಿದ್ರೆ ಮಧ್ಯಾಹ್ನ ಸಾಯಂಕಾಲ ಇದೇ ಟೈಮ್ ಹೋಗ್ಬೇಕಂತಂದ್ರೆ ಆ ತರ ಇಲ್ಲ ಸ್ನೇಹಿತರೆ. ನೀವು ಯಾವಾಗ ಬೇಕಂತಂದ್ರೆ ಒಂದು ಕಾಲ್ ಮಾಡೋದಕ್ಕೆ ನಂಬರ್ನು ಕೊಡ್ತೀವಿ ನಾವು. ಆ ನಂಬರ್ ಮಾಡ್ಕೊಂಡು ನೀವು ಅಲ್ಲಿಗೆ ಹೋಗಿ ಆ ರಿಸಿಪ್ಟ್ ತೋರಿಸಿದ್ರೆ ಇಮಿಡಿಯೇಟ್ ಆಗಿ ನಿಮ್ಗೆ ಕೊಟ್ಬಿಡ್ತಾರೆ. ಸೊ ಆ ತರ ನಾನು ನಿಮ್ಗೆ ಮನೆ ತನಕ ಸೇರ್ಸೋದಕ್ಕೆ ಅವಕಾಶ ಇದೆ ಮೂಡಿಸ್ತೀರಾ ಅಲ್ವಾ ಮೇಡಮ್? ಇವಾಗ ಏನ್ ಮಾಡೋಣ ಅಂತಂದ್ರೆ ನಾವಿಬ್ರು ಮಾತಾಡಿದ್ ಸಾಕು, ವೀಕ್ಷಕರಿಗೆ ಪ್ರಾಡಕ್ಟ್ ಗಳನ್ನ ತೋರಿಸ್ಬಿಡೋಣ. ಓಕೆನಾ? ಫಸ್ಟ್ ಮೊದಲಾಗಿ ಯಾವ್ದು ಗೀಸರ್ ಹೋಗ್ತಾ ಇದೀವಿ ಅಲ್ವಾ? ತೋರಿಸ್ತೀನಿ. ಓಕೆ ವೀಕ್ಷಕರೇ, ಗೀಸರ್ ನಿಮ್ಗೆ ಲೈವ್ ಡೆಮೋ ಫಸ್ಟ್ ಹೇಗಿರುತ್ತೆ, ಇದ್ರೊಳಗಡೆ ಏನಿರುತ್ತೆ, ಯಾವ ರೀತಿ ನಿಮ್ ಮನೆಗೆ ಬರುತ್ತೆ, ಒಂದು ಪ್ಯಾಕೇಜಿಂಗ್, ತದನಂತರ ಅದನ್ನ ಯೂಸ್ ಮಾಡೋದಕ್ಕೆ ಲಾಸ್ಟ್ ಟೈಮ್ ನಾವು ಕಿಚನ್ ಅಲ್ಲಿ ಯೂಸ್ ಮಾಡಿದ್ವಿ. ಈಗ ಬಾತ್ರೂಮ್ ನಲ್ಲಿ ಆಕ್ಚುಲಿ ಬಾತ್ರೂಮ್ ನಲ್ಲಿ ಯೂಸ್ ಮಾಡಬೇಕಾದಂತ ಪ್ರಾಡಕ್ಟ್ ಸರ್. ಬಟ್ ಎಲ್ಲರೂ ಕಿಚನ್ ಅಲ್ಲಿ ಯೂಸ್ ಮಾಡ್ತಾ ಇರೋದಕ್ಕೆ ಅವ್ರು ಕನ್ಫ್ಯೂಸ್ ಮಾಡ್ಕೊಂಡು ಮೇಡಮ್ ಇದು ಸ್ನಾನನೂ ಮಾಡಬಹುದಂತ ಬಹಳ ಜನ ಕೇಳಿದ್ದಾರೆ. ಆಕ್ಚುಲಿ ಇದು ಮೇನ್ ಸ್ನಾನಕ್ಕೆ ಮಾತ್ರ ಸರ್ ಯೂಸ್ ಮಾಡಬೇಕಾಗಿರೋದು. ಬಟ್ ಕೆಲವರು ಕೇಳ್ತಾರೆ ನನ್ಗೆ ತಣ್ಣೀರು ಮುಟ್ಟೋದಕ್ಕೆ ಆಗೋದಿಲ್ಲ ಅಂತ ಸಮಯದಲ್ಲಿ ಇದು ಕಿಚನ್ ಅಲ್ಲಿ ಯೂಸ್ ಮಾಡ್ಕೋಬೋದಾ ಅಂತ. ಲೇಡೀಸ್ ಕೇಳಿದಕ್ಕೆ ನಾನು ಕಿಚನ್ ಅಲ್ಲಿ ತೋರಿಸಿದ್ದೀನಿ, ಅಲ್ಲಿನೂ ಯೂಸ್ ಮಾಡ್ಬೋದಂತ. ಬಟ್ ನಿಮ್ಗೆ ಎಲ್ಲಿ ಬೇಕಂತಂದ್ರೆ ಸ್ನೇಹಿತರೆ ಅಲ್ಲಿ ಯೂಸ್ ಮಾಡ್ಕೋಬಹುದು. ಬನ್ನಿ ಮೇಡಮ್, ಮೊದಲಾಗಿ ಗೀಸರ್ ಜೊತೆಯಲ್ಲಿ ವಾಷಿಂಗ್ ಮಿಷಿನ್ ಯಾವ ರೀತಿ ಇದೆ, ಸ್ಪೆಸಿಫಿಕೇಶನ್ ಹೊಸದಾಗಿ ಏನ್ ಬಂದಿದೆ, ಏನ್ ಅಪ್ಡೇಟ್ ಮಾಡಿದ್ದೀರಾ, ಪ್ರತಿಯೊಂದು ತೋರಿಸ್ಬಿಡೋಣ. ತದನಂತರ ಇದರ ಡೆಮೋ, ವಾಷಿಂಗ್ ಮಿಷಿನ್ ಡೆಮೋ ಪ್ರತಿಯೊಂದು ತೋರಿಸ್ಕೊಳೋಣ. ಫೈನಲ್ ಆಗಿ ಪೇಮೆಂಟ್ ಪ್ರತಿಯೊಂದು ವಿಚಾರಗಳನ್ನ ಮಾತಾಡ್ಕೊಳ್ಳೋಣ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ಒಂದು ಒಳ್ಳೆ ಅದ್ಭುತವಾದಂತಹ ಪ್ರಾಡಕ್ಟ್ಗಳು ಅಪ್ಗ್ರೇಡೆಡ್ ಆಗಿ ಇಲ್ಲಿ ಬರ್ತಾ ಇದೆ. ಅದನ್ನ ನೋಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ ಮೇಡಮ್, ಹೋಗೋಣ ಹಾಗಾದ್ರೆ. ಸರ್ ನೋಡಿ, ಇದು ಅನ್ಬಾಕ್ಸಿಂಗ್ ಮಾಡ್ಕೊಡ್ತೀನಿ, ತೋರಿಸ್ತೀನಿ ನಾನು ಏನಿದೆ ಇರುತ್ತೆ ಅಂತ. ಇದ್ರಲ್ಲಿ ನೋಡಿ ಸರ್, ಈ ತರ ಬಾಕ್ಸ್ ಇರುತ್ತೆ. ಇದ್ರ ಮೇಲೆ ನಿಮ್ಗೆ ನೋಡಿ ಸರ್ ಇನ್ಸ್ಟ್ರಕ್ಷನ್ಸ್ ಕನ್ನಡದಲ್ಲಿ ಇರುತ್ತೆ. ಏನು ಹೆಂಗ್ ಯೂಸ್ ಮಾಡ್ಕೋಬೇಕಂತ ಇದರಲ್ಲಿ ಗೊತ್ತಾಗುತ್ತೆ. ಕನ್ನಡದಲ್ಲೇ ಬರ್ದ್ಬಿಟ್ಟಿದ್ದೀರಾ? ಇಂಗ್ಲಿಷ್ ನಲ್ಲಿನೂ ಇರುತ್ತೆ ಸರ್. ಮತ್ತೆ ನೋಡಿ, ಈ ತರ ಓಪನ್ ಮಾಡಿದ್ರೆ ನಿಮ್ಗೆ ಫಸ್ಟ್ ಇಲ್ಲಿ ನಿಮ್ಗೆ ಒಂದು ಗ್ಯಾರಂಟಿ ಕಾರ್ಡ್ ಸಿಗುತ್ತೆ ಸರ್, 24 months. ಓಕೆ ನೋಡಿ, 24 months YSR ಸರ್ಟಿಫಿಕೇಟ್ ಇರುತ್ತೆ. ಸರಿ, ಓಕೆ. ಆಮೇಲೆ ನೋಡಿ ಸರ್, ಇದರಲ್ಲಿ ನಿಮ್ಗೆ 2 ಸ್ಕ್ರೂಸ್ ಇರುತ್ತೆ ಸರ್. ಈ ತರ 2 ಸ್ಕ್ರೂಸ್ ಇರುತ್ತೆ. ಓಕೆನಾ? 2 ಸ್ಕ್ರೂ ಇರುತ್ತೆ ಸರ್. 2 ಗಟ್ಟ ಪೀಸ್ನು ಇರುತ್ತೆ. 2 ಗಟ್ಟ ಇರುತ್ತೆ. ಓಕೆ. ಆಮೇಲೆ ಈ ತರ ನೋಡಿ ಸರ್, ಇದರಲ್ಲಿ ಅಡ್ರೆಸ್ ಇರುತ್ತೆ ನಿಮ್ಗೆ, ಪ್ರಾಡಕ್ಟ್ ಹೆಸರು ಎಲ್ಲ ಬರೆದು ಕೊಟ್ಟು ಕಳಿಸ್ತೀವಿ ಸರ್ ನಿಮಗೆ. ಓಕೆ ಓಕೆ, ಅರ್ಥ ಆಯ್ತು. ನೋಡಿ ಸರ್, ಈ ತರ ನಿಮ್ಗೆ ಒಂದು ಸ್ಟಿಕ್ಕರ್ ಕೊಡ್ತೀವಿ, ಮಾರ್ಕರ್. ಸೊ ಇದನ್ನ ನೋಡ್ಕೊಂಡು ನೀವು ಇದನ್ನ ನಾನು ಹೆಂಗ್ ಮಾಡ್ಬೇಕಂತ ಹೇಳಿದ್ರೆ ಡೆಮೋದಲ್ಲಿ ತೋರಿಸ್ತೀನಿ. ಇದೆಲ್ಲ ನಿಮ್ಗೆ ಒಟ್ಟಿಗೆ ಬರುತ್ತೆ ಸರ್. ಮತ್ತೆ ನೋಡಿ ಸರ್, ನಿಮ್ಗೆ ಒಂದು ಕನೆಕ್ಟರ್ ಬರುತ್ತೆ. ನೋಡಿ, ಒಂದು ಕನೆಕ್ಟರ್ ಈ ತರ ಬರುತ್ತೆ. ಸೊ ಈ ತರ ಕನೆಕ್ಟರ್ ಕೊಡ್ತಾ ಇದ್ದೀರಾ. ಈ ತರ ನಿಮಗೆ ಪ್ಯಾಕಿಂಗ್ ಬರುತ್ತೆ. ಇದನ್ನ ನೀವು ಓಪನ್ ಮಾಡ್ಕೋಬೇಕಂದ್ರೆ ಈ ತರ ಓಪನ್ ಮಾಡ್ಕೋಬೇಕಾಗುತ್ತೆ. ಇದು ವೈರ್ ಎಷ್ಟು ಇರುತ್ತೆ ಮೇಡಮ್? ಇದು 1 ಮೀಟರ್ ವೈರ್ ಇರುತ್ತೆ ಸರ್, ಪಕ್ಕಾಗೆ 1 ಮೀಟರ್ ವೈರ್ ಇರುತ್ತೆ. ಕ್ವಾಲಿಟಿ ಕೊಟ್ಟಿದ್ದೀರಾ ಅಲ್ವಾ ಸರ್? ಕಂಪ್ಲೀಟ್ ಕ್ವಾಲಿಟಿ ಸರ್. 3 crore ವೈರ್ ಅಂತಾರೆ ಸರ್ ಇದು. ಹೌದು ಹೌದು, 3 crore ವೈರ್. ಮತ್ತೆ ನೋಡಿ ಸರ್, ಇದಕ್ಕೆ ನಿಮ್ಗೆ 1 ಮೀಟರ್ ಪೈಪ್ನು ಕೊಟ್ಟಿರ್ತೀವಿ. ಈ ತರ 1 ಮೀಟರ್ ಪೈಪ್ ಕೊಟ್ಟಿರ್ತೀವಿ. ಕಂಪ್ಲೀಟ್ 1 ಮೀಟರ್ ಪೈಪ್ ಕೊಡ್ತಾ ಇದ್ದೀರಾ ಅಲ್ವಾ? ಇದೆಲ್ಲ ಬರುತ್ತೆ ಸರ್ ನಿಮ್ಗೆ ಕೇವಲ 1895. ಇಲ್ಲಿ ಬಂದು ತಗೊಂಡಿದ್ರೆ ಇಷ್ಟೆಲ್ಲ ಬರುತ್ತೆ ನಿಮ್ಗೆ. ಅಲ್ಲಿ ಕಲಿಸಬೇಕು ಅಂತಂದ್ರೆ ಇದೇ ತರ ಕೊಡ್ತೀವಿ ಸರ್ ನಾವು. ಲಲಿತಾ ಮೇಡಮ್, ಮೊದಲಾಗಿ ಏನ್ ಹೇಳ್ತಾ ಇದ್ದೀರಾ ನೀವು ನಮಗೆ? ಸರ್ ನೋಡಿ, ಇದರಲ್ಲಿ 2 ಟೈಪ್ಸ್ ಇದೆ ಸರ್. 2 ಟೈಪ್ ಗೀಸರ್ಸ್ ಇದೆ. ಸೊ ಲಾಸ್ಟ್ ಟೈಮ್ ನಾನು ಬೈ ಮಿಸ್ಟೇಕ್ ಇದು ಒಂದು ಮಾತ್ರ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಸರ್. ಆಕ್ಚುಲಿ ಇದು ಮಾಡಬಾರ್ದಾಯ್ತು. ಆ ಸಮಯದಲ್ಲಿ ಇದು ಯೂಸ್ ಮಾಡಿ ನಿಮ್ಗೆ ಬೇರೆ ಪ್ರೈಸ್ ಹೇಳಿದೀನಿ. ಅದರಿಂದ ಬಹಳ ಜನ ಕನ್ಫ್ಯೂಸ್ ಮಾಡ್ಕೊಂಡು ಮೇಡಮ್ ನೀವು ಸೇಫ್ಟಿ ಬಟನ್ ತೋರಿಸಿದ್ರೆ ಇವಾಗ ಬೇರೆ ರೇಟ್ ಹೇಳ್ತಾ ಇದ್ದೀರಾ ಅಂತ ತುಂಬಾ ಜನ ಕೇಳಿದರೆ. ಸಾರಿ ಪ್ರೇಕ್ಷಕರೇ, ನಾನು ನಿಮಗೆ ತುಂಬಾ ಸಾರಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ತುಂಬಾ ಕನ್ಫ್ಯೂಸ್ ಆಗ್ಬಿಟ್ಟಿದೆ ನಿಮಗೆ. ಆಕ್ಚುಲಿ ನಾವು ಇದೇ ತರ ತೋರಿಸಿದ್ದೀನಿ ಸರ್ ಲಾಸ್ಟ್ ಟೈಮ್ನು. ಅದು ಎಡಿಟಿಂಗ್ ತುಂಬಾ ಆಗಿದೆ ಮೇಡಮ್, ಲಾಂಗ್ ಜಾಸ್ತಿ ಆಯ್ತು ಅಂತ ತೆಗೆದ್ಬಿಟ್ಟಿದ್ದೀರಾ. ಸೊ ಹಾಗಾಗಿ ನಮ್ಮ ತುಂಬಾ ಕಸ್ಟಮರ್ಸ್ಗೆ ಪ್ರಾಬ್ಲಮ್ ಆಗಿದೆ, ಅಂದ್ರೆ ಕನ್ಫ್ಯೂಸ್ ಆಗಿದೆ. ಇವಾಗ ನಾನು ಅದು ಕ್ಲಾರಿಟಿ ಕೊಡ್ತಾ ಇದ್ದೀನಿ ನೋಡಿ ಸರ್. ಇದು ವಿತೌಟ್ ಸೇಫ್ಟಿ ಬಟನ್, ಇದು ವಿತ್ ಸೇಫ್ಟಿ ಬಟನ್ ಸರ್. ವಿತೌಟ್ ಸೇಫ್ಟಿ ಬಟನ್ ಅಂದ್ರೆ ಇಲ್ಲಿ ಪ್ಲೇನ್ ಸಿಗುತ್ತೆ ಸರ್ ನಿಮ್ಗೆ. ವಿತ್ ಸೇಫ್ಟಿ ಬಟನ್ ನೋಡಿ, ಇಲ್ಲಿ ರೆಡ್ ತರ ಒಂದು ಚಿಕ್ಕದು ಬಟನ್ ಕಾಣಿಸ್ತಾ ಇದೆಯಲ್ಲ, ಅದು ಸೇಫ್ಟಿ ಬಟನ್ ಸರ್. ಏನು ಸೇಫ್ಟಿ ಬಟನ್ ಫೀಚರ್ಸ್ ಅಂತ ನಾನು ನಿಮ್ಗೆ ಡೆಮೋನಲ್ಲಿ ತೋರಿಸ್ತೀನಿ. ಅಂಡ್ ಅದಕ್ಕೆ ಮುಂಚೆ ಸ್ವಲ್ಪ ಫೀಚರ್ಸ್ ಹೇಳ್ಬಿಡ್ತೀನಿ. ಇದು ಬಂದು ಸೇಫ್ಟಿ ಬಟನ್ ಇಲ್ಲ. ಇದು ಆಕ್ಚುಲಿ ಇದು ಬಂದು ನೋಡಿ ಸರ್, ಪ್ಲಾಸ್ಟಿಕ್ ಮೆಟೀರಿಯಲ್ ತರ ಅನಿಸ್ತಾ ಇದೆ. ಬಟ್ ಇದು ಪ್ಲಾಸ್ಟಿಕ್ ಮೆಟೀರಿಯಲ್ ಅಲ್ಲ, ಪಾಲಿಪ್ರೊಪೈಲಿನ್ ಮೆಟೀರಿಯಲ್ ಇಂದ ಮಾಡಿರೋದು. ಪಾಲಿಪ್ರೊಪೈಲಿನ್ ಮೆಟೀರಿಯಲ್ ಮಾಡಿರೋದ್ರಿಂದ ನಿಮ್ಗೆ ಎಂತದು ಶಾಕ್ ಹೊಡೆಯೋದಿಲ್ಲ ಸರ್. ಇದ್ರ ಮೇಲೆ ನೀರು ಬಿದ್ದಿರೇನು ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ಹಾಗಾಗಿ ಯಾರು ಎಂತವ್ರು ಆದ್ರೆ ಇದು ಆರಾಮಾಗಿ ಯೂಸ್ ಮಾಡ್ಕೋಬಹುದು ಸರ್. ಎಲ್ಲಿ ಬೇಕಂದ್ರೆ ಅಲ್ಲಿ ಯೂಸ್ ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ ಸರ್. ಇದು 70-80 ಡಿಗ್ರೀಸ್ ನಲ್ಲಿ ತುಂಬಾ ಬಿಸಿ ಆಗ್ಬಿಟ್ಟಿದ್ರೆ ನೀವು ಗಮನ ಕೊಟ್ಟಿಲ್ಲ ಅಂತಂದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಇದು ರೆಡ್ ಲೈಟ್ ಬರುತ್ತೆ ಸರ್. ರೆಡ್ ಲೈಟ್ ಅಂತಂದ್ರೆ ಕಟ್ ಆಫ್ ಆಗಿದೆ ಅಂತ ಅರ್ಥ. ಕಟ್ ಆಫ್ ಆಗಿದೆ ಅಂತಂದ್ರೆ ಕಂಟ್ರೋಲ್ ರೆಡ್ ಲೈಟ್ ಮಾಡುತ್ತೆ. ಸೊ ಹಾಗಾಗಿ ನಿಮ್ಗೆ ಎಂತ ಬಿಸಿ ಆಗಿದ್ರೇನು ಇದು ಆಟೋಮೆಟಿಕ್ ಕಂಟ್ರೋಲ್ ಸಿಸ್ಟಮ್ ಇದೆ ಇದರಲ್ಲಿ. ಓಕೆನಾ ಸರ್? ಬಟ್ ಇದರಲ್ಲಿ ಇದಕ್ಕೆ ಏನು ವ್ಯತ್ಯಾಸ ಅಂತಂದ್ರೆ, ಸೇಫ್ಟಿ ಬಟನ್ ಇಲ್ಲದೆ ಇರೋದ್ರಿಂದ ನಿಮ್ಗೆ ಒಂದ್ಸತಿ ಆನ್ ಆಗಿದ್ರೆ ನೋಡ್ಕೊಂಡು ಆಫ್ ಮಾಡಿಲ್ಲ ನೀವು ಅಂತಂದ್ರೆ ಮತ್ತೆ ಆಟೋಮೆಟಿಕ್ ಆಗಿ ಆನ್ ಆಗ್ತಾ ಇರುತ್ತೆ ಸರ್. ಆನ್ ಆಗೋದು ಆಫ್ ಆಗೋದು ಈ ರೀತಿಯಲ್ಲಿ ನಿಮ್ಗೆ ಕರೆಂಟ್ ಬಿಲ್ ಜಾಸ್ತಿ ಬರೋದಕ್ಕೆ ಅವಕಾಶ ಇದೆ ಇದು. ಬಟ್ ಇದರಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಇದು ಆಟೋಮೆಟಿಕ್
ಕಟ್ ಆಫ್ ಆಗುತ್ತೆ, ಬಟ್ ಒಂದ್ಸತಿ ಕಟ್ ಆಫ್ ಆಗಿದ ಮೇಲೆ ಮತ್ತೆ ಎಂತದೇ ಕಾರಣಕ್ಕಾಗಿ ನಿಮ್ಗೆ ಆನ್ ಆಗೋದಿಲ್ಲ. ಯಾವಾಗ ತನಕ ಆನ್ ಆಗೋದಿಲ್ಲ ಅಂತಂದ್ರೆ ನೀವು ಈ ಬಟನ್ ನೋಡಿ, ಈ ಬಟನ್ ಪ್ರೆಸ್ ಮಾಡೋದಂಕ ಆನ್ ಆಗೋದಿಲ್ಲ ಸರ್. ಹಾಗಾಗಿ ಇದಕ್ಕೆ ಇಷ್ಟೇ ವ್ಯತ್ಯಾಸ ಬಿಟ್ಟಿದ್ರೆ ಬೇರೆ ಏನು ವ್ಯತ್ಯಾಸ ಇಲ್ಲ. ಬಟ್ ಇದರಲ್ಲಿ ಪವರ್ ಬಿಲ್ ಕಡಿಮೆ ಬರೋದಕ್ಕೆ ಅವಕಾಶ ಇದೆ. ತಾವು ನೋಡ್ಕೊಂಡು ಆಫ್ ಮಾಡಿಲ್ಲ ಅಂತಂದ್ರೇನು ಆಟೋಮೆಟಿಕ್ ಆಗಿ ಅದು ಆಫ್ ಆಗಿ ಸೇಫ್ ಆಗಿರುತ್ತೆ. ಬಟ್ ನೀವು ನೋಡ್ಕೊಂಡು ಆಫ್ ಮಾಡ್ಬೇಕಾಗತ್ತೆ ಸರ್. ಸರ್ ಕೆಲವರು ಕೇಳ್ತಾರೆ ನಾನು ಯೂಸ್ ಮಾಡ್ಬಿಟ್ಟು ಹಂಗೆ ಬಿಡ್ಬೋದಾ ಅಂತ. ಇಲ್ಲ ಸ್ನೇಹಿತರೆ, ನಾನು ಖಂಡಿತವಾಗಿ ಹೇಳ್ತಾ ಇದ್ದೀನಿ ನೋಡಿ, ಈಗ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ ಎಲ್ಲ ಯಾವುದೇ ಪ್ರಾಡಕ್ಟ್ ನಾವು ಯೂಸ್ ಮಾಡಿದ್ರೆ ನೀವು ಆಫ್ ಮಾಡೋದು ಮರಿಬಾರ್ದು. ಇವನ್ ಪವರ್ ಇದು ಚಾರ್ಜಿಂಗ್ ಮಾಡ್ತೀವಲ್ಲ ಫೋನ್ಸ್ ಎಲ್ಲ, ಹಾಗೆ ಬಿಡ್ತಾರೆ. ಜಸ್ಟ್ ಫೋನ್ಸ್ ಮಾತ್ರ ನೀವು ತೆಗೆದು ಬಿಡ್ತೀರಾ, ಹಾಗೆ ಮಾಡಬಾರ್ದು. ಫಸ್ಟ್ ಸ್ವಿಚ್ ಆಫ್ ಮಾಡಬೇಕು, ಅವನ ನಂತರ ನೀವು ಚಾರ್ಜಿಂಗ್ ಪಿನ್ ತೆಗಿಬೇಕಾಗುತ್ತೆ. ಇದರಲ್ಲಿನೂ ಅಷ್ಟೇ ಸರ್, ನೀವು ಸೇಫ್ಟಿ ಬಟನ್ ಇದೆ ಅಂತ ಹಂಗೆ ಬಿಡಬಾರ್ದು. ಯಾವುದೇ ಕಾರಣಕ್ಕೆ ಜಾಸ್ತಿ ಪವರ್ ಬಂದಿದ್ರೆ ಒಂದೊಂದ್ಸತಿ ಪ್ರಾಬ್ಲಮ್ ಆಗೋದಕ್ಕೆ ಅವಕಾಶ ಇದೆ. ಕಂಪ್ಲೀಟ್ ನೀರ್ ಇಲ್ಲದೆ ತುಂಬಾ ಜನ ಇದಕ್ಕೆ ಆನ್ ಮಾಡಿಬಿಟ್ಟು ಮೇಡಮ್ ಇದೇನ್ ಪ್ರಾಬ್ಲಮ್ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಸರ್ ವಿತೌಟ್ ವಾಟರ್ ಒಂದ್ಸತಿ ನೀವು ಆನ್ ಮಾಡಿ ತೋರಿಸಬಾರ್ದು, ನೋಡಬಾರ್ದು. ಓಕೆನಾ? ನೀರಿನಲ್ಲಿ ಬರೋವಾಗ ಮಾತ್ರನೇ ಫಸ್ಟ್ ನೀರ್ ಬಿಡಬೇಕು, ನೀರ್ ಬರೋವಾಗ ಮಾತ್ರ ಆನ್ ಮಾಡಬೇಕು. ಸ್ನೇಹಿತರೆ ಇದು ಗಮನಿಸಿ ಅಂತ ನಾನು ನಿಮ್ಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಓಕೆನಾ ಸರ್? ಇದ್ರ ಮೇಲ್ಗಡೆ ನಂಬರ್ ಎಲ್ಲ ಹಾಕ್ಬಿಟ್ಟಿದ್ರಲ್ಲ ಸರ್, ನೋಡಿ ಸರ್, ಏನೇ ಪ್ರಾಬ್ಲಮ್ ಬಂದಿದ್ರೇನು ಮತ್ತೆ ನಿಮ್ಗೆ ರಿಕ್ವೈರ್ಮೆಂಟ್ಸ್ ಆರ್ಡರ್ಸ್ ಇದ್ರೇನು ನಮ್ಗೆ ಇದೇ ನಂಬರ್ಗೆ ಕಾಣಿಸ್ತಾ ಇರೋದು ನಂಬರ್ಗೆ ನೀವು ಪೇಮೆಂಟ್ ಮಾಡಬಹುದು. ಮತ್ತೆ ಇದೇ ನಂಬರ್ಗೆ ನೀವು ಕಾಲ್ ಮಾಡಿ ಸರ್ವಿಸ್ ತಗೋಬಹುದು ಸರ್. ಇದಕ್ಕೆ ಜಿರ್ಕಾನ್ ಬ್ರ್ಯಾಂಡ್ ಅಲ್ಲಿ ಬರ್ತಾ ಇರೋದು. ಹೌದು ಸರ್, ಇದು ಜಿರ್ಕಾನ್ ಬ್ರ್ಯಾಂಡ್ ಸರ್. ಮತ್ತೆ ISI ಸರ್ಟಿಫೈಡ್ ಕಂಪನಿ ಸರ್, ISO ಸರ್ಟಿಫೈಡ್ ಕಂಪನಿ. 3 ಕಿಲೋವಾಟ್ಸ್ ಕಾಯಿಲ್ ಇರುತ್ತೆ ಸರ್ ಇದರಲ್ಲಿ. 3 ಕಿಲೋವಾಟ್. ಹೌದು ಸರ್. ತುಂಬಾ ಜನ 3 ಕಿಲೋವಾಟ್ಸ್ ಅಂದ್ರೆ ತುಂಬಾ ಪವರ್ ಬಿಲ್ ಬರುತ್ತಲ್ಲ ಅಂತ ಕೇಳ್ತಾರೆ ಸರ್. ಆ ತರ ಏನು ಬರೋದಿಲ್ಲ. ಬಿಕಾಸ್ ನೀವು ಒಂದು ಬಕೆಟ್ ಸ್ನಾನ ಮಾಡ್ಬೇಕಂತಂದ್ರೆ 5 ನಿಮಿಷಕ್ಕೆ ನಿಮ್ಗೆ ಒಂದು ಬಕೆಟ್ ತುಂಬುತ್ತೆ ಸರ್. 3 ಇಂದ 5 ನಿಮಿಷ ಬರುತ್ತೆ. ತುಂಬಾ ಬಿಸಿ ಬೇಕಂದ್ರೆ ಸ್ವಲ್ಪ ಸಣ್ಣ ಬಿಡಬೇಕು, ಸ್ವಲ್ಪ ಬಿಸಿ ಕಮ್ಮಿ ಇದ್ರೇನು ಪರವಾಗಿಲ್ಲ ಅಂತಂದ್ರೆ ಸ್ವಲ್ಪ ದಪ್ಪ ಬಿಡಬೇಕು. ಇದು ನೀವು ಮಾಡಬೇಕಾಗಿರೋದು ಕೇವಲ ಟ್ಯಾಪ್ ನಲ್ಲೇ ನಲ್ಲಿನಲ್ಲೇ ಮಾಡಬೇಕಾಗತ್ತೆ ಸರ್. ನೋಡಿ ಇದು 1499 ವಿತೌಟ್ ಸೇಫ್ಟಿ ಬಟನ್, 1499. ಓಕೆನಾ? ವಿತೌಟ್ ಸೇಫ್ಟಿ ಬಟನ್. ವಿತ್ ಸೇಫ್ಟಿ ಬಟನ್ 1895, 1895, ಕೇವಲ 1895 ಸರ್. ಬಟ್ ಇದು ಆಕ್ಚುಲಿ MRP ಪ್ರೈಸ್ ಬರುತ್ತೆ ನಿಮಗೆ 2195. ಇದು ಬಂದು ನಿಮಗೆ 1995 ಬರುತ್ತೆ. ಬಟ್ ನಾವು ಕೊಡ್ತಾ ಇರೋದು ಆಫರ್ ಪ್ರೈಸ್ ಕೇವಲ 1500 ರೂಪಾಯಿ. ಇದು 1895 ರೂಪಾಯಿ ಇದು. ಸರಿ ಮೇಡಮ್, ಇದನ್ನ ಯಾವ ಹೈಟ್ ಅಲ್ಲಿ ನಾವು ಫಿಕ್ಸ್ ಮಾಡ್ಬೇಕು ಅದ್ರ ಬಗ್ಗೆ ಕ್ಲಾರಿಫಿಕೇಶನ್. ತುಂಬಾ ಜನ 8-7 ಫೀಟ್ ಗೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಆತರ ಮಾಡಬಾರ್ದಾಯ್ತು. ಯಾಕಂತಂದ್ರೆ ಇದು ಕೇವಲ 4.5 ಇಂದ 5 ಫೀಟ್ ಒಳಗಡೆನೆ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಸರ್ ಇದು ಇನ್ಸ್ಟೆಂಟ್ ವಾಟರ್ ಗೀಸರ್. ನಿಮ್ಗೆ ಇಮಿಡಿಯೇಟ್ ಆಗಿ ನಿಮ್ಗೆ ನೀರ್ ಬರ್ತಾ ಇರುತ್ತೆ, ಶುರುವಾಗುತ್ತೆ ಒಂದ್ಸತಿ ಆನ್ ಮಾಡಿದ ತಕ್ಷಣ. ಬರ್ತಾ ಇದ್ರೆ ನಿಮ್ಗೆ ಕೆಳಗಡೆ ಬೀಳೋದಕ್ಕೆ ಸ್ವಲ್ಪ ತಣ್ಣಗಾಗೋದಕ್ಕೆ ಅವಕಾಶ ಇದೆ. ಹಾಗಾಗಿ ನಾನು 4 ಫೀಟ್ 4.5 ಫೀಟ್ ಅಷ್ಟೇ ಮಾಡ್ಕೊಳ್ಳಿ, ನಿಮ್ಗೆ ಆರಾಮಾಗಿ ಯೂಸ್ ಮಾಡ್ಕೋಬಹುದು. ತುಂಬಾ ಜನ ಮೇಲೆ ಹಾಕ್ಬಿಟ್ಟು ಮೇಡಮ್ ನೀರು ಬರ್ತಾ ಇಲ್ಲ, ನೀರು ತುಂಬಾ ಬಿಸಿ ಕಮ್ಮಿ ಇದೆ ಅಂತ ಹೇಳ್ತಾ ಇದ್ರೆ ಅಲ್ಲಿಂದ ನಿಮ್ಗೆ ಕೆಳಗಡೆ ಬರೋದಕ್ಕೆ ಮತ್ತೆ ಟೈಮ್ ಹಿಡಿಯುತ್ತೆ. ಅದರಲ್ಲಿ ನಿಮ್ಗೆ ತಣ್ಣಗಾಗೋದಕ್ಕೆ ಅವಕಾಶ ಇದೆಯಲ್ವ ಸರ್? ಈ ಲಾಜಿಕ್ ಗೊತ್ತಾಗಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಇದರಲ್ಲಿ ಎಷ್ಟು ಮಟ್ಟಿಗೆ ಬಿಸಿ ಬರುತ್ತೆ, ನಾವ್ ಯಾವ ತರ ಯೂಸ್ ಮಾಡ್ಕೋಬಹುದು ಅಂತ. ಅದನ್ನ ನಿಮ್ಗೆ ಹೇಳಿ ತೋರಿಸ್ತೀನಿ ಖಂಡಿತವಾಗಿ. ಮೇಡಮ್ ಇವಾಗ ಇದ್ರ ಬಗ್ಗೆ ತಿಳಿಸ್ಕೊಡಿ ನಮಗೆ. ನೋಡಿ ಸರ್, ಇದು ವಾಷಿಂಗ್ ಮಿಷಿನ್ 9 kg ಸೈಜ್ ದೊಡ್ಡದು. ಇದ್ಯಾವ ಕಂಪನಿ ಇದು ಮೇಡಮ್? ನೋಡಿ ಸರ್, ಸಂಜನಾ ಕ್ರಿಯೇಷನ್ಸ್ 1 year ವಾರಂಟಿ ಇದೆ ನಿಮ್ಗೆ. ಮೇಡ್ ಇನ್ ಇಂಡಿಯಾ ಸರ್, ನಮ್ದು ಇಂಡಿಯಾ ಪ್ರಾಡಕ್ಟ್ ಇದು ನಿಮ್ಗೆ. ಸೊ ಕೇವಲ 6999 MRP ಇದೆ ಸರ್. ಬಟ್ ನಾವು ಕೊಡ್ತಾ ಇರೋದು ಆಫರ್ ಪ್ರೈಸ್ ನಿಮ್ಗೆ 4999 ರೂಪಾಯಿ ಮಾತ್ರನೇ ಸರ್. 4999. ಎಷ್ಟು ಕೆಜಿ ಇದೆ ಮೇಡಮ್ ಇದು? ಸರ್ ಇದು ಬಂದು ನಿಮ್ಗೆ 9 kg ಇದೆ ಸರ್. 9 kg ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಸರ್. ಲಾಸ್ಟ್ ಟೈಮ್ ಪ್ರಾಬ್ಲಮ್ ಏನಂತಂದ್ರೆ 3999 ಅಂತ ಕೊಟ್ಟಿದ್ದೀನಿ ಸರ್. ಆಕ್ಚುಲಿ ಅದು ಏನ್ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಸ್ವಲ್ಪ ಕೆಪಾಸಿಟಿ ಕಮ್ಮಿ ಇತ್ತು ಸರ್ ಲಾಸ್ಟ್ ಟೈಮ್. ಇವಾಗ ಇದು RPM ಸ್ವಲ್ಪ ಜಾಸ್ತಿ ಮಾಡಿದೀವಿ. 960 RPM ಇರುತ್ತೆ ಅಂದ್ರೆ ಸ್ಪೀಡ್ ಅಪ್ ಜಾಸ್ತಿ ಇರುತ್ತೆ ಸರ್ ನಿಮ್ಗೆ. ಮತ್ತೆ ನೋಡಿ ಇದರಲ್ಲಿ ನಿಮ್ಗೆ 150 ವಾಟ್ಸ್ ಮೋಟರ್ ಇರುತ್ತೆ ಸರ್. ಸೊ ಹಾಗಾಗಿ ಕಾಯಿಲ್ ಬಂದು ನಿಮ್ಗೆ ಕಾಪರ್ ಇರುತ್ತೆ. ಸೊ ಇದು ವೇಟ್ ಮಾಡೋದನ್ನು ತುಂಬಾ ಕಮ್ಮಿ ವೇಟ್ ತೂಕ ಇರುತ್ತೆ ಸರ್. ಇದು ವಾಶ್ ಆಗುತ್ತೆ ಅಂತಂದ್ರೆ ನೀವು ನಂಬಿದ್ರೆ ನಂಬಲ್ಲ ಸರ್, ಅಷ್ಟು ಚೆನ್ನಾಗಿ ವಾಶ್ ಆಗುತ್ತೆ. ಕಾಲರ್ ಆಗ್ಲಿ, ಮಕ್ಕಳು ಬಟ್ಟೆ ಆಗ್ಲಿ, ಯಾವುದೇ ಬ್ಲಾಂಕೆಟ್ಸ್ ಆಗ್ಲಿ, ಬೆಡ್ಶೀಟ್ಸ್ ಆಗ್ಲಿ, ಯಾವ ತರ ಬಟ್ಟೆ ಹಾಕಿದ್ರೆ ನೀವು ರಫ್ ಅಂತ ಯೂಸ್ ಮಾಡ್ಬೋದು, ರಫ್ ಅಂಡ್ ಟಫ್ ಯೂಸ್ ಮಾಡ್ಕೋಬಹುದು ಸರ್. ತುಂಬಾ ಗಟ್ಟಿಯಾಗಿರುತ್ತಲ್ಲ ಇದು? ತುಂಬಾ ಗಟ್ಟಿ, ಅನ್ಬ್ರೇಕಬಲ್ ಸರ್. ಅನ್ಬ್ರೇಕಬಲ್ ಅಂತಂದ್ರೆ ನಿಮಗೆ ಬ್ರೇಕ್ ಆಗಿದ್ರೆ ಪೀಸ್ ಟು ಪೀಸ್ ಚೇಂಜ್ ಮಾಡ್ತೀವಿ ಸರ್. ಆ ತರ ಗ್ಯಾರಂಟಿ ಪ್ರಾಡಕ್ಟ್. ಓಕೆ ಓಕೆ ಓಕೆ. ಇದು ಕಮ್ಮಿ ಕೆಪಾಸಿಟಿ ಯಾಕೆ ತಗೊಂಬಾರ್ದು ಅಂತ ಹೇಳ್ತೀರಾ ನೀವು? ಸರ್ 3500 ಇಂದನೂ ಇದೆ ಸರ್ ಪ್ರಾಡಕ್ಟ್ ಮಾರ್ಕೆಟ್ ನಲ್ಲಿ. ಬಟ್ ಯಾಕೆ ತಗೋಬಾರ್ದು ಅಂತ ನಾನು ಖಂಡಿತವಾಗಿ ನಿಮ್ಗೆ ಹೇಳಲೇಬೇಕು. ಯಾಕೆ ಗೊತ್ತಾ ಸರ್? 3500 ರೂಪಾಯಿನಲ್ಲಿ ನಿಮ್ಗೆ ಸಣ್ಣದು ಬರುತ್ತೆ, ಚಿಕ್ಕದು ಬರುತ್ತೆ. ಬಟ್ ಅದರಲ್ಲಿ ಕಸ್ಟಮರ್ ಏನ್ ಗೊತ್ತಾ ಸರ್, ವಾಷಿಂಗ್ ಮಿಷಿನ್ ಅಂದ್ರೆ ವಾಷಿಂಗ್ ಮಿಷಿನ್ ತರನೇ ನೋಡ್ತಾರೆ. ಅದು ಚಿಕ್ಕದ ದೊಡ್ಡದಂತ ಗಮನ ಕೊಡ್ತಾ ಇಲ್ಲ. ಮೋರ್ ಎವರ್ ತುಂಬಾ ಬ್ಯಾಚುಲರ್ಸ್ ಬಂದಿದೆ ಸರ್. ಬ್ಯಾಚುಲರ್ಸ್ ಬಂದು ನಮ್ಗೆ ಚಿಕ್ಕದು ಕೊಡಿ, ನಾವು ಬ್ಯಾಚುಲರ್ ಒಬ್ಬರೇ ಇದೀವಿ ಅಂತ ಹೇಳ್ತಾರೆ. ಬ್ಯಾಚುಲರ್ಸ್ ಅವರು ತುಂಬಾ ಟಫ್ ಆಗಿರೋದಂತ ಜೀನ್ಸ್ ತರ ಕ್ಲಾತ್ ನ ಯೂಸ್ ಮಾಡ್ತಾರೆ. ಅದು ಆ ಟಫ್ ಆಗ ಕ್ಲಾತ್ ನ ನೀವು ಅದ್ರಲ್ಲಿ ಆಗ್ಬಿಟ್ಟಿದ್ರೆ ಅಷ್ಟು ಫಾಸ್ಟ್ ಆಗಿ ನಿಮ್ಗೆ ಓಡೋದಿಲ್ಲ ಸರ್. ಒಂದು ಎರಡನೇದು ಜಾಸ್ತಿ ಬಟ್ಟೆ ಹಾಕಕ್ ಆಗಲ್ಲ ಅದರಲ್ಲಿ. ನೋಡಿ ದೊಡ್ಡ ತಗೊಳ್ಳಿ, ನೀವು ಕಡಿಮೆ ಬಟ್ಟೆ ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳಿ, ಪ್ರಾಬ್ಲಮ್ ಇಲ್ಲ, ತೊಂದರೆ ಇಲ್ಲ. ಬಟ್ ಅದ್ರಲ್ಲಿ ಏನ್ ಗೊತ್ತಾ ಸರ್, ನೀವು ವಾಷಿಂಗ್ ಮಿಷಿನ್ ಅಂತಂದ್ರೆ ವಾಷಿಂಗ್ ಮಿಷಿನ್ ತರ ಯೂಸ್ ಮಾಡ್ತಾ ಇದ್ರೆ ದೊಡ್ಡದ ಚಿಕ್ಕದ ಅಂತ ಗಮನ ಕೊಡ್ತಾ ಇಲ್ಲ. ಹಾಗಾಗಿ ಜಾಸ್ತಿ ಬಟ್ಟೆ ಹಾಕಿದ್ರೆ ಅದು ಸ್ಟಾಪ್ ಆಗೋದು ಒಂದು, ರೀಸೌಂಡ್ ಬರೋದು ಒಂದು ಇರುತ್ತೆ ಸರ್.
ಹಾಳಾಗೋದಕ್ಕೆ ಚಾನ್ಸ್ ಇದೆ. ಹಾಗಾಗಿ ನೀವು ನಾನು ಚಿಕ್ಕದು ಮಾಡಿ ಮತ್ತೆ ಈ ತರ ದೊಡ್ಡದು ಮಾಡೋದಕ್ಕೆ ರೀಸನ್ ಏನಂತಂದ್ರೆ ಚಿಕ್ಕದು ಸ್ಟಾಪೇ ಮಾಡಿಬಿಟ್ಟಿದ್ದೀನಿ ಸರ್. ಅದು ನಾನು ಕೊಡ್ತಾನೆ ಇಲ್ಲ. ಈಗ ಕೇವಲ 4,999 ಮಾತ್ರ ನಾನು ಕೊಡ್ತಾ ಇದ್ದೀನಿ. ಅದನ್ನು ರೇಟ್ ಬಂದು ನಿಮ್ಗೆ 6,999 ಇರುತ್ತೆ. 9 kg ಹೌದು ಸರ್, 9 kg. ಇವಾಗ ಆಫರ್ ಪ್ರೈಸ್ ನಡೀತಾ ಇದೆ 4,999. ಬಟ್ ಇನ್ನು ಮುಂದಕ್ಕೆ ರೇಟ್ ಜಾಸ್ತಿ ಆಗೋದಕ್ಕೆ ಅವಕಾಶ ಇದೆ ಸರ್. ಓಕೆ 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 ಮೇಡಮ್, ಇವಾಗ ನೀವು ತುಂಬಾ ಕ್ಲಾರಿಟಿಯಾಗಿ ಇದಿರ್ಬೋದು, ನಿಮ್ಮ ಗೀಸರ್ ಇರ್ಬೋದು, ಹಾಗೆ ವಾಷಿಂಗ್ ಮಷಿನ್ದು ಬೆಲೆ ಏನಾಗುತ್ತೆ, ಏನೇನ್ ಲಾಸ್ಟ್ ಟೈಮ್ ಮಿಸ್ಟೇಕ್ ಮಾಡಿದ್ರಿ ಪ್ರತಿಯೊಂದನ್ನು ಕೂಡ ಕ್ಲಿಯರ್ ಅಂಡ್ ಕಟ್ ಆಗಿ ತಿಳಿಸ್ಕೊಟ್ಟಿದ್ದೀರಾ. ಸೊ ಇವಾಗ ನಾವು ಯಾವ ಡೆಮೋಗೆ ಹೋಗ್ತಾ ಇದ್ದೀವಿ ಮೇಡಮ್? ಇವಾಗ ಫಸ್ಟ್ ನಾನು ನಿಮ್ಗೆ ಜಿರ್ಕಾನ್ ನಲ್ಲಿ ಇರೋದಂತ 2 ಗೀಸರ್ಸ್ ಯಾವ ಫೀಚರ್ಸ್ ನಲ್ಲಿ ನಿಮ್ಗೆ ವರ್ಕ್ ಆಗುತ್ತೆ ಅಂತ ಎರಡನ್ನೂ ತೋರಿಸ್ತೀನಿ ಸರ್. ಆಮೇಲೆ ವಾಷಿಂಗ್ ಮಿಷಿನ್ ಅಲ್ಲಿ ನೀವು ಯಾವ ತರ ಬಟ್ಟೆ ಹಾಕಿದ್ರೆ ಯಾವ ತರ ನಿಮ್ಗೆ ಇದು ವಾಶ್ ಆಗುತ್ತೆ ಅಂತ ಅದನ್ನು ತೋರಿಸ್ತೀನಿ. ಅದನ್ನು ತೋರಿಸ್ಕೊಡ್ತೀರಾ ಅಲ್ವಾ? ಎಲ್ಲಾ ರೀತಿ ಬಟ್ಟೆಗಳನ್ನು ಹಾಕಬಹುದಲ್ವಾ ಇದರಲ್ಲಿ? ಎಲ್ಲಾ ರೀತಿ ಕಾಲ್ ಮ್ಯಾಟ್ ಇಂದ ಹಿಡಿದು ಮಕ್ಕಳ ಶೂಸ್ ಇಂದ ಹಿಡಿದು ನಿಮ್ಗೆ ಬ್ಲಾಂಕೆಟ್ಸ್, ಬೆಡ್ ಶೀಟ್ಸ್, ಮಾಮೂಲಿ ಲೇಡೀಸ್ ಸ್ಯಾರೀಸ್ ಬಟ್ಟೆ ಎಲ್ಲ ದಿನ ಬಟ್ಟೆ, ಮತ್ತೆ ಯಾವಾಗ್ಲಾದ್ರೇನು ಹಬ್ಬ ಗಿಬ್ಬಳಿಗೆಲ್ಲ ಬರ್ತಾ ಇರುತ್ತೆ ನಿಮ್ಗೆ ಈ ತರ ಕರ್ಟನ್ಸ್ ಎಲ್ಲ ಎಲ್ಲ ತರದ್ದು ನೀವು ಹಾಕಿ ಅದರಲ್ಲಿ ಯೂಸ್ ಮಾಡ್ಕೋಬಹುದು ಸರ್. ಏನು ತೊಂದರೆನೇ ಇಲ್ಲ. ಮಿನಿಮಮ್ 5 ಮಿನಿಟ್ಸ್, ಮ್ಯಾಕ್ಸಿಮಮ್ ನಿಮ್ಗೆ 15 ನಿಮಿಷ ಸರ್. ನೋಡಿ ಸರ್, ಇದು ಕೇವಲ 5 ನಿಮಿಷ ಹಿಂಗೆ ತಿರ್ಸ್ಬೇಕು ಸರ್. ಈ ತರ ಆಂಟಿ ಕ್ಲಾಕ್ ವೈಸ್ ಆಗಿ ತಿರ್ಸ್ಬಾರ್ದು, ಇದು ಕ್ಲಾಕ್ ವೈಸ್ ಆಗಿ ತಿರ್ಸ್ಬೇಕು. 5 ನಿಮಿಷ, ಮತ್ತೆ ಇದು 10 ನಿಮಿಷ, ಮತ್ತೆ 15 ನಿಮಿಷ ಸರ್. ಕೆಲವರು ಕೇಳ್ತಾರೆ 5, 10, 15 ಇಡ್ಬೇಕಾ, 8 ಇಡಬಾರ್ದಾ, 7 ಇಡಬಾರ್ದಾ ಅಂತಾರೆ. ಇಲ್ಲ ಸರ್, 5 ನಿಮಿಷ ಇಂದ ನೋಡಿ. ಈಗ ನೋಡಿ ಬನ್ನಿ ಸರ್, ಒಂದ್ಸತಿ ಇದು ನೋಡಿ. ಇವಾಗ 2 ನಿಮಿಷ ಇಟ್ಕೋಬಹುದು ಸರ್ ನೀವು, ಇಲ್ಲ 4 ನಿಮಿಷ ಇಟ್ಕೋಬಹುದು, ಇಲ್ಲ 5 ನಿಮಿಷ ಇಟ್ಕೋಬಹುದು, ಇಲ್ಲ 7 ನಿಮಿಷ, ಈ ತರ ನೀವು ಎಷ್ಟು ಬೇಕಂದ್ರೆ ಅಷ್ಟು ಇಟ್ಕೋಬಹುದು ಸರ್. ಕೇವಲ 15 ನಿಮಿಷ ಮಾತ್ರ ಇಟ್ಕೋಬೇಕಾಗತ್ತೆ ಸರ್. ಒಂದ್ಸತಿ ಇದು ಇಟ್ಕೊಂಡಿದ ಮೇಲೆ ನೀವು ಎಂತದೇ ಕಾರಣಕ್ಕಾಗಿ ಮತ್ತೆ ರಿಟರ್ನ್ ತಿರ್ಗಿಸಬಾರ್ದು ಸರ್. ಇದು ಈ ತರ ರಿಟರ್ನ್ ಇವಾಗ ನೋಡಿ ನಾನು ನಿಮ್ಗೆ ತೋರ್ಸೋದಕ್ಕೆ ಈ ತರ ತಿರ್ಸಿದಿನಲ್ಲ, ಮತ್ತೆ ಈ ತರ ರಿಟರ್ನ್ ತಿರ್ಗಿಸಬಾರ್ದು ಸರ್. ನೀವು 15 ನಿಮಿಷ ಕೊಟ್ಟಿದ್ರಲ್ಲ, 15 ನಿಮಿಷ ನೀವು ವೇಟ್ ಮಾಡಿದ್ರೆ ಮತ್ತೆ ರಿಟರ್ನ್ ಅದೇ ಬಂದ್ಬಿಡುತ್ತೆ ಸರ್. ಕರೆಂಟ್ ಇದ್ರೇನು, ಕರೆಂಟ್ ಇಲ್ಲ ಅಂದ್ರೇನು, ಆನ್ ಮಾಡಿದ್ರೇನು, ಆನ್ ಮಾಡಿಲ್ಲ ಅಂತಂದ್ರೆ ರಿಟರ್ನ್ ನಿಮ್ಗೆ ಹಿಂಗ್ ಬರುತ್ತೆ. ಸ್ವಲ್ಪ ನೋಡಿ ಸರ್, ಸೌಂಡ್ ಬರ್ತಾ ಇದೆ ಅಂದ್ರೆ ಏನು, ಆಟೋಮೆಟಿಕ್ ಆಗಿ ನಿಮ್ಗೆ ರಿಟರ್ನ್ ಬರುತ್ತೆ, ರಿಟರ್ನ್ ಹೋಗ್ತಾ ಇದೆ ಅಲ್ವಾ ಇದು? ಹೌದು. ಸೊ ಹಾಗಾಗಿ ನಾನು ಏನ್ ಹೇಳ್ತೀನಿ, ಇದಕ್ಕೆ ವಾರಂಟಿ ಗ್ಯಾರಂಟಿ ಎರಡೂ ಇರೋದಿಲ್ಲ ಸರ್. ಇದು ಹೋಗಿದ್ರೆ 600 ರೂಪೀಸ್ ತನಕ ನಿಮ್ಗೆ ಖರ್ಚಾಗುತ್ತೆ. ಇವತ್ತು ತಗೊಂಡೋಗ್ಬಿಟ್ಟು ನಾಳೆ ಹೋಗಿದ್ರೇನು ನಾನು ನಿಮ್ಗೆ ಅದು ತೆಗೆದುಬಿಟ್ಟು ಹೊಸದು ಹಾಕೊಡ್ತೀನಿ. ಯಾಕಂತಂದ್ರೆ ಒಂದ್ಸತಿ ಅದು ನಿಮ್ಗೆ ಬ್ರೇಕ್ ಆಗಿಬಿಟ್ಟಿದ್ರೆ ಮತ್ತೆ ಅದು ನಿಮ್ಗೆ ಎಂತದ್ದು ಸರ್ವಿಸ್ ಮಾಡಿಕೊಡೋದಕ್ಕೆ ಆಗೋದಿಲ್ಲ ಸರ್. ತೆಗೆದುಬಿಟ್ಟು ಹೊಸದೇ ಆಗ್ಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ಸ್ನೇಹಿತರು ನಾನು ಹೇಳ್ತೀನಿ, ಇದು ನೀವು ಸ್ವಲ್ಪ ಗಮನಿಸಿದ್ರೆ ಇನ್ನು ಇದರಲ್ಲಿ ಎಂತದ್ದು ನಿಮ್ಗೆ ಪ್ರಾಬ್ಲಮ್ ಬರೋದಿಲ್ಲ. 5 ರೂಪಾಯಿನೂ ಮೇಂಟೆನೆನ್ಸ್ ಬರೋದಿಲ್ಲ. ಏನು ಮೇಂಟೆನೆನ್ಸ್ ಇಲ್ಲ. ಹೌದು ಸರ್. ಇದು ನಿಮ್ಗೆ ಪವರ್ ಕನ್ಸಂಪ್ಷನ್ ಬಹಳ ಕಡಿಮೆ ಇರುತ್ತೆ ಸರ್. ಪರ್ ಅವರ್ಗೆ 0.16 ಯೂನಿಟ್ಸ್ ಮಾತ್ರ ಖರ್ಚಾಗುತ್ತೆ. 1 ಅವರ್ ಅಂತಂದ್ರೆ ನೋಡಿ, ಈಗ 15 ಮಿನಿಟ್ಸ್ ರನ್ ಮಾಡ್ತೀರಾ, ಮತ್ತೆ ನೀವು ಹಾಫ್ ಅನ್ ಅವರ್ ಬಿಟ್ಬಿಡಿ, ಮತ್ತೆ ಇನ್ನೊಂದ್ಸತಿ 15 ಮಿನಿಟ್ಸ್ ಹಾಕೊಳ್ಳಿ. ಇಲ್ಲ 5 ನಿಮಿಷ ಹಾಕಂಗಿದ್ರೆ ನೀವು ಒಂದು ದಿನ ಬಟ್ 5 ನಿಮಿಷ ಹಾಕೊಳ್ಳಿ. ಮತ್ತೆ ಬ್ಲಾಂಕೆಟ್ಸ್ ಎಲ್ಲ ಇದ್ರೆ ಮತ್ತೆ 5 ನಿಮಿಷ ನಂತರ ಮತ್ತೆ ಆನ್ ಮಾಡ್ಕೊಂಡು ಮತ್ತೆ 15 ನಿಮಿಷ ನೀವು ಯೂಸ್ ಮಾಡಬಹುದು. ಆ ರೀತಿಯಲ್ಲಿ ನೀವು 1 ಅವರ್ ಯೂಸ್ ಮಾಡಿದ್ರೆ 1 ಅವರ್ ತನಕ ಯೂಸ್ ಮಾಡಬಹುದು ಸರ್. ಪರ್ ಡೇಗೆ ಏನು ಆಗೋದಿಲ್ಲ ಸರ್. ಅದು ವೇಟ್ ಹೆಂಗಿರುತ್ತೆ ತೋರಿಸಿ ಮೇಡಮ್. ನೋಡಿ, ಇದು ವೇಟ್ ನಿಮ್ಗೆ ಕೇವಲ 10 kg ಮಾತ್ರ ಇರುತ್ತೆ ಸರ್. 10 ವರ್ಷ ಮಕ್ಕಳು ಇದು ಎತ್ತಾರೆ ನೋಡಿ. ನೀವು ಲೇಡೀಸ್ ಆಗಿರೋದ್ರಿಂದ ಲೇಡೀಸ್ ಗೆ ತೋರಿಸಬಹುದಲ್ವಾ ಆರಾಮಾಗಿ. ನೋಡಿ ಸರ್, ಇದಕ್ಕೆ ಹೊಸದಾಗಿ ನಾವು ಮುಸ್ಲಿನೂ ಕೊಡ್ತಾ ಇದೀವಿ. ಫಸ್ಟ್ ಇದು ಬರ್ತಾ ಇರ್ಲಿಲ್ಲ ಸರ್, ಇವಾಗ ಬರ್ತಾ ಇದೆ. ಮತ್ತೆ ನೋಡಿ, ಇದರಲ್ಲಿ ನಿಮ್ಗೆ ನೀರ್ ಲೆವೆಲ್ ಕೊಟ್ಟಿರ್ತೀವಿ. ಈ ತರ ನಿಮ್ಗೆ ಮೋಟರ್ ಓಡೋದಕ್ಕೆ ಇರುತ್ತೆ, ನೀರ್ ಲೆವೆಲ್ ಇರುತ್ತೆ, ವಾಟರ್ ಲೆವೆಲ್. ಈ ವಾಟರ್ ಲೆವೆಲ್ ತನಕ ನೀರ್ ಹಾಕ್ಬಿಟ್ಟು ನೀವು ಎಷ್ಟು ಬಟ್ಟೆ ಹಾಕಿದ್ರೆ ನಿಮ್ಗೆ ಫ್ರೀ ಆಗಿ ಓಡ್ತಾ ಇರುತ್ತೋ ಅಷ್ಟು ಬಟ್ಟೆ ಮಾತ್ರ ಹಾಕ್ಬೇಕು ಸರ್. ಮೇಡಮ್, ಇವಾಗ ಫಸ್ಟ್ ಒಂದೇದಾಗಿ ಇದು ಗೀಸರ್ದು ಡೆಮೋ ಕೊಟ್ಬಿಡೋಣ, ಆಮೇಲೆ ಇದು ಡೆಮೋಗೆ ಹೋಗ್ಬಿಡೋಣ ಅಲ್ವಾ ಮೇಡಮ್? ಡೆಮೋ ಸ್ಟಾರ್ಟ್ ಮಾಡಿ ಇವಾಗ. ನೋಡಿ ಸರ್, ನಾವು ಇದು ಗೀಸರು ಬಂದು ನಿಮ್ಗೆ ಸೇಫ್ಟಿ ಬಟನ್ ಇರೋದು ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ಡೆಮೋ. ಮತ್ತೆ ಇದು ಬಂದು ನೋಡಿ, ಇದ್ರ ಜೊತೆಗೆ ನೀವು 1 ಮೀಟರ್ ಪೈಪ್ ಬರುತ್ತೆ ಈ ತರ, ಮತ್ತೆ ಒಂದು ಕನೆಕ್ಟರ್ ಬರುತ್ತೆ ಸರ್. ಮತ್ತೆ ನಿಮ್ಗೆ ನೋಡಿ ಇಲ್ಲೇ ನಿಮ್ಗೆ 2 ಸ್ಕ್ರೂಸ್ ತಗೊಳಕೊಳ್ಳೋದಕ್ಕೆ ಓಲೆ ಇರುತ್ತೆ ಸರ್, ಮುಂಚೆನೇ ಇರುತ್ತೆ. ಆಮೇಲೆ ನೀವು ನೋಡಿ ಇದೇ ತರ ನಾವು ಇದಕ್ಕೆ ಹೆಂಗೆ ತಗೊಳಕೋಬೇಕು ಅಂತ ಹೇಳ್ಕೊಡ್ತೀನಿ. ಇದು ಒಂದು ಮಾರ್ಕರ್ ಬರುತ್ತೆ ಸರ್. ಈ ಮಾರ್ಕರ್ ನಾವು ಗೋಡೆ ಕಾಣಿಸ್ಬೇಕು ಈ ಮಾರ್ಕರ್ ನ. ಮತ್ತೆ 2 ಗಟ್ಟಾ ಪೀಸ್ ಇರುತ್ತೆ ಸರ್. ಆಮೇಲೆ ಫಸ್ಟ್ ಗಟ್ಟಾ ಪೀಸ್ ಹಾಕ್ಬೇಕು. ತದನಂತರ ಮತ್ತೆ ನಿಮಗೆ ನಾವೇ 2 ಸ್ಕ್ರೂಸ್ ಕೊಟ್ಟಿರ್ತೀವಲ್ಲ, ಈ ಸ್ಕ್ರೂಸ್ ನ ನೀವು ಇಲ್ಲಿ ಫಿಟ್ ಮಾಡ್ಕೊಂಡಿದ್ರೆ ಇನ್ನು ತಗಲಾಕೋಬೇಕು ಅಷ್ಟೇ ಸರ್, ಇನ್ನೇನಿಲ್ಲ ಅಲ್ವಾ? ಸ್ಟಿಕರ್ ಹಚ್ಚೋದು, ಡ್ರಿಲ್ ಮಾಡೋದು, ಇವಾಗ ಹೇಗೆ ತಗಲಾಕೊಳ್ಳೋದು ಅಂತ ಹೇಳ್ತೀನಿ ನೋಡಿ ಸರ್. ಈಗ ನೋಡಿ ಸರ್, ಇದು 16 ಆಂಪ್ಸ್ ಪ್ಲಗ್ ಪಾಯಿಂಟ್ ಸರ್. ಇದು 16 ಆಂಪ್ಸ್ ಪ್ಲಗ್ ಪಾಯಿಂಟ್. ಹೌದು. ಸೊ ಇದನ್ನ ನಾವು ಫಸ್ಟ್ ಹಿಂಗೆ ಇನ್ಸೆಟ್ ಮಾಡಬೇಕಾಗುತ್ತೆ ಸರ್. 16 ಆಂಪ್ಸ್ ಪ್ಲಗ್ ಗೆ ಹಾಕ್ಬಿಡೋದಲ್ವಾ ಮುಂಚೆ? ಹಿಂಗ ಹಾಕ್ಬಿಡೋದು ಸರ್. ಓಕೆ ಓಕೆ. ಆಮೇಲೆ ಆನ್ ಮಾಡಕ್ಕೆ ಹೋಗಬೇಡ್ರಿ ಇವಾಗಲೇ. ಮತ್ತೆ ಇದನ್ನ ನಾವು ಈ ತರ ಮಾರ್ಕ್ ಕೊಟ್ಟಿರ್ತೀವಿ ಸರ್, ರೌಂಡ್ ತರ. ಅದನ್ನ ನಾವು ಈ ಕಡೆ ಇನ್ಸೆಟ್ ಮಾಡ್ಕೋಬೇಕಾಗತ್ತೆ ಹಿಂಗೆ ಮಾರ್ಕ್ ಕೊಟ್ಟಿರೋ ಜಾಗದಲ್ಲಿ. ಓಕೆ ಓಕೆ ಓಕೆನಾ? ಮತ್ತೆ ಇದನ್ನ ಇದಕ್ಕೆ ನೀವು ಇನ್ಸೆಟ್ ಮಾಡಬೇಕಾಗತ್ತೆ.
ಇದು ಕೊಟ್ಟಿರ್ತೀರಲ್ಲ ಓಕೆನಾ ಸರ್, ಈ ತರ ಇಟ್ಕೋಬೇಕಾಗತ್ತೆ. ಅನಂತರ ನೀವು ಇದನ್ನ ಹಿಂಗೆ ತಗ್ಲಾಕೋಬೇಕಾಗತ್ತೆ. ಇದನ್ನ ಮೇಲ್ಗಡೆ 6 ಬಿಡೋದು. ಹೌದೌದು ಸರ್. ನೋಡಿ ಸರ್, ಈ ತರ ಮಾಡ್ಕೋಬೇಕಾಗತ್ತೆ. ನೋಡಿ ಈ ತರ ಪೈಪ್ ನ ನೀವು ಇಟ್ಕೋಬೇಕಾಗತ್ತೆ. ಪೈಪ್ ವಾಟರ್ ಟ್ಯಾಪ್ ಎಲ್ಲಿದ್ರೇನು ನೋಡಿ ನಿಮ್ಗೆ ಇದು ಮಾತ್ರ 4 ಫೀಟ್ 4.5 ಫೀಟ್ 5 ಫೀಟ್ ನಲ್ಲಿ ಹಾಕೋಬಹುದು ಸರ್, ಅದಕ್ಕಿಂತ ಜಾಸ್ತಿ ಹಾಕಂಗಿಲ್ಲ. ಈಗ ನೋಡಿ ಸರ್, ನೀರು ಬಿಡ್ತೀನಿ, ನೀರು ಶುರುವಾಗುತ್ತೆ. ನೀರು ಬಿಟ್ಟಿದ್ದೀನಿ, ಇದು ಹೋಗಿ ತುಂಬಿ ಬರೋದಕ್ಕೆ 2 ಸೆಕೆಂಡ್ ಟೈಮ್ ತಗೊಳುತ್ತೆ ಸರ್. ಗೊತ್ತಾಯ್ತು, ಅರ್ಥ ಆಯ್ತು. ನೋಡಿ ಇವಾಗ ಬರ್ತಾ ಇದೆ. ಈ ನೀರನ್ನ ನೀವು ಫಸ್ಟ್ ಸಣ್ಣ ಬಿಟ್ಕೋಬೇಕು ಸರ್. ಓಕೆನಾ, ಸಣ್ಣ ಬಿಟ್ಕೋಬೇಕು. ಸಣ್ಣ ಬಿಟ್ಟ ನಂತರ ನೀವು ಕರೆಂಟ್ ಸ್ವಿಚ್ ಆನ್ ಮಾಡಬೇಕಾಗುತ್ತೆ. ಸ್ವಿಚ್ ಆನ್ ಮಾಡಬೇಕು. ನೋಡಿ ಆನ್ ಮಾಡಿದ ತಕ್ಷಣ ನೋಡಿ ಸರ್, ಗ್ರೀನ್ ಬರ್ತಾ ಇದೆ. ಈಗ ಗ್ರೀನ್ ಲೈಟ್ ಬರ್ತಾ ಇದೆ ನೋಡಿ. ಹೌದೌದು, ಬರ್ತಾ ಇದೆ ಸರ್, ಗ್ರೀನ್ ಲೈಟ್ ಬರ್ತಾ ಇದೆ. ಈಗ ನೋಡಿ ಗ್ರೀನ್ ಲೈಟ್ ಬರ್ತಾ ಇದ್ರೆ ನೀರು ನೋಡಿ ಸರ್, ಬಿಸಿ ನೀರು ಹೆಂಗ್ ಶುರುವಾಗಿದೆ ಅಂತ. ಆಲ್ರೆಡಿ ಸ್ಟಾರ್ಟ್ ಆಯ್ತು. ಆಲ್ರೆಡಿ ಸ್ಟಾರ್ಟ್ ಆಗಿದೆ ಸರ್. ಈಗ ಎಷ್ಟೊತ್ತು ಬರುತ್ತೆ? ಹೌದು ಸರ್, ಅದಕ್ಕೆ ಸರ್ ಇದು ಇನ್ಸ್ಟೆಂಟ್ ಪೋರ್ಟಬಲ್ ಗೀಸರ್ ಅಂತ ಹೇಳೋದು. 2 ಸೆಕೆಂಡ್ ಅಲ್ಲಿ 2 ಸೆಕೆಂಡ್ ಅಲ್ಲೇ ಬರುತ್ತೆ ಸರ್. ನೋಡಿ ಇದು ನಿಮ್ಗೆ ಎಂತದೇ ಕಾರಣಕ್ಕಾಗಿ ನೀರು ಇಟ್ಕೊಂತೀನಿ ಮತ್ತೆ ಇಟ್ಕೊಂತೀನಿ, ಏನ್ ಆಗೋದಿಲ್ಲ ಸರ್, ಶಾಕ್ ಹೊಡಿಯೋದಿಲ್ಲ ನೋಡಿ. ತೆಗಿತೀನಿ ಮತ್ತೆ ಹಾಕ್ತೀನಿ ನೋಡಿ, ಶಾಕ್ ಹೊಡಿಯೋದಿಲ್ಲ ಸರಿ. ಈ ತರ ನೀವು ನೋಡಿ ಸರ್, ದಪ್ಪ ಬಿಟ್ಕೊಂಡಿದ್ರೆ ಕಡಿಮೆ ಬರುತ್ತೆ ಸರ್ ಬಿಸಿ. ಸಣ್ಣ ಬಿಟ್ಕೊಂಡಿದ್ರೆ ಸ್ವಲ್ಪ ಸ್ಲೋ ಬಂದಿದ್ರೆ ನಿಮ್ಗೆ ಬಿಸಿ ಕಡಿಮೆ ಜಾಸ್ತಿ ಬರುತ್ತೆ. ಹೌದು, ಅಡ್ಜಸ್ಟ್ಮೆಂಟ್ ನೀವು ಟ್ಯಾಪ್ ನಲ್ಲಿ ಮಾಡ್ಕೋಬೇಕಾಗತ್ತೆ. ಒಂದು ಎರಡನೇದು ನೋಡಿ ಸರ್, ಸೇಫ್ಟಿ ಬಟನ್ ಏನಂತ ತೋರಿಸ್ತೀನಿ. ನೀರು ಬರ್ತಾ ಇಲ್ಲ ಸರ್, ಅವ್ರು ಗಮನ ಕೊಟ್ಟಿರ್ಲಿಲ್ಲ, ಆಫ್ ಮಾಡೋದು ಮರ್ತೋಗ್ಬಿಟ್ಟಿದ್ದಾರೆ, ನೀರು ಖಾಲಿ ಆಗಿದೆ ಮೇಲೆ. ಯಾವ್ದೇ ಕಾರಣಕ್ಕಾಗಿ ಗಮನ ಕೊಟ್ಟು ನೀವು ಗ್ರೀನ್ ಲೈಟ್ ಆಫ್ ಮಾಡ್ಲಿಲ್ಲ ಅಂತಂದ್ರೆ ಏನಾಗುತ್ತೆ ನಾನು ತೋರಿಸ್ಬಿಡ್ತೀನಿ ನೋಡಿ ಸರ್. ನೋಡಿ ಸರ್, ಈಗ ನಿಮ್ಗೆ ಗ್ರೀನ್ ಲೈಟ್ ಬರ್ತಾ ಇದೆ, ನಾನು ಆಫ್ ಮಾಡಿದಿನಲ್ಲ, ಎಂತದೇ ಕಾರಣಕ್ಕಾಗಿ ನೀವು ಆಫ್ ಮಾಡೋದು ಮರ್ತೋಗ್ಬಿಟ್ಟಿದ್ರೆ ಅಂತಂದ್ರೆ ಇದೇನಾಗುತ್ತೆ 70-80 ಡಿಗ್ರೀಸ್ ನಲ್ಲಿ ನೋಡಿ ಸರ್ ನಿಮ್ಗೆ ಕಟ್ ಆಫ್ ಆಗುತ್ತೆ. ಅಂದ್ರೆ ರೆಡ್ ಲೈಟ್ ಬರುತ್ತೆ ನೋಡಿ ಸರ್. ಇವಾಗ ಹಂಗೆ ನೋಡಿ ನೀವು, ರೆಡ್ ಲೈಟ್ ಬರುತ್ತೆ. ರೆಡ್ ಲೈಟ್ ಬಂದಿದೆ. ಓಕೆ, ಈ ರೆಡ್ ಲೈಟ್ ಬಂದಿದ್ರೆ ಮತ್ತೆ ನೀರು ಬಿಡ್ತೀನಿ ನೋಡಿ ಸರ್. ನೀವು ಹಂಗೆ ಇಟ್ಟಿದ್ರೆ ಹಂಗೆ ಇರುತ್ತದು. ಬಟ್ ನೋಡ್ಕೊಂಡು ಅದು ನೀರು ನೀವು ನೋಡ್ಕೊಂಡಿಲ್ಲ, ನೀರು ಬರ್ತಾ ಇದೆ ಅಂತ ತಿಳ್ಕೊಳ್ಳಿ. ಮತ್ತೆ ನೀರು ಶುರುವಾಗಿದ್ರೆ ಏನಾಗುತ್ತೆ ಗೊತ್ತಾ ಸರ್, ನಿಮ್ಗೆ ಇದು ಹಂಗೆ ಇರುತ್ತೆ, ಗ್ರೀನ್ ಲೈಟ್ ಬರೋದಿಲ್ಲ. ಎಂತದೇ ಕಾರಣಕ್ಕೆ ಗ್ರೀನ್ ಲೈಟ್ ಬರೋದಿಲ್ಲ. ಓಕೆ ಸರ್, ಯಾವಾಗ ಗ್ರೀನ್ ಲೈಟ್ ಬರುತ್ತೆ ಅಂತಂದ್ರೆ ನೀವು ಬಿಸಿ ನೀರು ಹೋಗಿ ಮತ್ತೆ ತಣ್ಣೀರು ಬರೋವಾಗ ಈ ಬಟನ್ ಪ್ರೆಸ್ ಮಾಡ್ಬೇಕು ಸರ್. ನೋಡಿ ಇವಾಗ ಬಂದಿದೆ. ಇಷ್ಟೇ ಸರ್. ಈ ತರ ನೀವು ಮಾಡಿದ್ರೆ ಈ ಬಟನ್ ಪ್ರೆಸ್ ಮಾಡ್ಬೇಕಲ್ಲ. ಬಟನ್ ಪ್ರೆಸ್ ಈ ತರ ಕೆಲವರು ತುಂಬಾ ಕಮ್ಮಿಯಾಗಿ ಹಿಂಗ್ ಮಾಡ್ತಾ ಇರ್ತಾರೆ ಸರ್, ಹಂಗಲ್ಲ, ಗಟ್ಟಿಯಾಗಿ ಹಿಂಗ್ ಪ್ರೆಸ್ ಮಾಡಿದ್ರೆ ಮಾತ್ರ ನಿಮ್ಗೆ ಗ್ರೀನ್ ಲೈಟ್ ಬರುತ್ತೆ. ಅಂದ್ರೆ ನಿಮ್ಗೆ ರೆಡ್ ಲೈಟ್ ಬರ್ತಾ ಇದೆ ಅಂತಂದ್ರೆ ಇದು ಪವರ್ ಚಾಲು ಆಗೋದಿಲ್ಲ ಸರ್. ಇದು ಪ್ರೆಸ್ ಮಾಡಿದ್ರೆ ಮತ್ತೆ ರೀಸ್ಟಾರ್ಟ್ ಆಗುತ್ತೆ, ನಿಮಗೆ ಪವರ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ಗ್ರೀನ್ ಲೈಟ್ ಬಿಸಿ ಬರುತ್ತೆ. ಹೌದು, ಈ ಲೆವೆಲ್ ನಲ್ಲಿ ಇದ್ರೆ ಸಾಕು ಸರ್ ಹೈಟ್ ನಿಮ್ಗೆ. ಅಂದ್ರೆ ಸ್ನಾನ ಮಾಡೋದು ನೀರು ಇದ್ರ ಮೇಲೆ ಬೀಳ್ಬಾರ್ದು. ನೀರು ಯಾವಾಗ ಬೀಳ್ತಾ ಇದ್ರೆ ಯಾವಾಗ್ಲೂ ಒಂದ್ಸತಿ ಇಲ್ಲಿ ಹೋಗಿದ್ರೆ ನಿಮ್ಗೆ ಮತ್ತೆ ಕರೆಂಟ್ ಶಾಕು ನೀರಿನಲ್ಲಿ ಬರೋದಕ್ಕೆ ಅವಕಾಶ ಇದೆ ಸರ್. ಯಾವ್ದೇ ಕಾರಣಕ್ಕೆ ನಿಮ್ಗೆ ಇಲ್ಲಿ ಶಾಕ್ ಹೊಡೆಯೋದಿಲ್ಲ ಸರ್. ನೋಡಿ ಸರ್, ಇದ್ರಲ್ಲಿ ನೀರು ಬರ್ತಾ ಇದೆ ವಿತೌಟ್ ಸೇಫ್ಟಿ ಬಟನ್. ನೀರು ಬರ್ತಾ ಇದೆ. ಇವಾಗ ನಾನು ಆನ್ ಮಾಡ್ತೀನಿ ನೋಡಿ ಸರ್. ಆನ್ ಮಾಡಿದ ತಕ್ಷಣ ಗ್ರೀನ್ ಲೈಟ್ ಬರ್ತಾ ಇದೆ. ಈಗ ನೋಡಿ ಸರ್, 2-3 ಸೆಕೆಂಡ್ಸ್ ನಲ್ಲಿ ಬಿಸಿ ನೀರು ಶುರುವಾಗುತ್ತೆ ನಿಮ್ಗೆ. ನೋಡಿ ಸರ್, ಚೇಂಜ್ ಆಗಿದೆ. ಆಲ್ರೆಡಿ ವಾರ್ಮ್ ಸ್ಟಾರ್ಟ್ ಆಯ್ತಲ್ವಾ? ಮೇಲೆ ಎಷ್ಟೊತ್ತು ನೀವು ಬಿಟ್ಟಿರ್ತೀರೋ ಅಷ್ಟೊತ್ತು ಬರ್ತಾನೆ ಇರುತ್ತೆ ಸರ್. ಕೆಲವರು ಕೇಳ್ತಾ ಇರ್ತಾರೆ, ಎಷ್ಟು ಸಣ್ಣದಾಗಿದೆ ಅಲ್ವಾ, ಎಷ್ಟೊತ್ತು ಬರುತ್ತೆ ಅಂತ ಕೇಳ್ತಾ ಇರ್ತಾರೆ. ನೀವು ಎಷ್ಟೊತ್ತು ಬಿಟ್ಟಿದ್ರೆ ನೀರು ಬರ್ತಾನೆ ಇರುತ್ತೆ. ಕರೆಂಟ್ ಇದ್ರೆ ಬಿಸಿ ಬರುತ್ತೆ, ಕರೆಂಟ್ ಇಲ್ಲ ಅಂದ್ರೆ ನೀರು ಬರ್ತಾನೆ ಇರುತ್ತೆ. ಓಕೆನಾ ಸರ್? ನೋಡಿ ಸರ್, ಇದರಲ್ಲಿ ಸೇಫ್ಟಿ ಬಟನ್ ಇಲ್ಲ. ಇದಕ್ಕೇನು ಫೀಚರ್ಸ್ ಆಗುತ್ತೆ ನೋಡ್ತೀನಿ. ಸಪೋಸ್ ನೀವು ಆಫ್ ಮಾಡೋದು ಮರ್ತೋಗ್ಬಿಟ್ಟಿದ್ದೀರಾ, ಮತ್ತೆ ಇದು ನೀರು ಖಾಲಿ ಆಗಿದೆ, ಮತ್ತೆ ಗಮನ ಕೊಡೋದು ಮರ್ತೋಗ್ಬಿಟ್ಟಿದ್ದೀರಾ ಅಂತಂದ್ರೆ ಇದರಲ್ಲಿ ಏನು ವ್ಯತ್ಯಾಸ ಗೊತ್ತೆ ಸರ್, ಗ್ರೀನ್ ಲೈಟ್ ಬರ್ತಾನೆ ಇರುತ್ತೆ. 30-40-70-80 ಡಿಗ್ರೀಸ್ ತನಕ ಒಂದು ಗ್ರೀನ್ ಲೈಟ್ ಬರುತ್ತೆ. ಬಹಳ ಬಿಸಿ ಆಗ್ಬಿಟ್ಟು ನೀವು ಆಫ್ ಮಾಡೋದು ಮರ್ತೋಗ್ಬಿಟ್ಟಿದ್ರೆ ಇದರಲ್ಲಿ ರೆಡ್ ಲೈಟ್ ಬರುತ್ತೆ ಸರ್. ರೆಡ್ ಲೈಟ್ ಬಂದ್ಬಿಡುತ್ತೆ, ಕಟ್ ಆಫ್ ಆಗುತ್ತೆ. ತದನಂತರ ನೀವು ಮತ್ತೆ ನೋಡ್ಕೊಂಡು ಆಫ್ ಮಾಡಿದ್ರೆ ಮತ್ತೆ ಬಿಸಿ ಕಮ್ಮಿ ಆಗಿದ ಮೇಲೆ ಮತ್ತೆ ಗ್ರೀನ್ ಲೈಟ್ ಹೋಗುತ್ತೆ ಸರ್. ಆಟೋಮೆಟಿಕ್ ಹೌದು ಸರ್, ಅದನ್ನ ತೋರಿಸ್ತೀನಿ ನೋಡಿ ಸರ್. ಇದರಲ್ಲಿ ನೋಡಿ ಸರ್, ಕರೆಕ್ಟ್ ರೆಡ್ ಲೈಟ್ ಬಂತು, ಕಟ್ ಆಫ್ ಆಯ್ತಲ್ವಾ? ಕಟ್ ಆಫ್ ಆಯ್ತು ಸರ್. ಈ ತರ ನೋಡಿ, ನಾವು ಆನ್ ಮಾಡಲೇ ಇಲ್ಲ, ಇದು ಹಂಗೆ ಬಂತ. ಮತ್ತೆ ನೋಡಿ ಸರ್, ನೀರು ಬರುತ್ತೆ. ನೀರು ಬಂದ್ರೆ ಏನಾಗುತ್ತೆ ನೋಡಿ ಸರ್, ನೀವು ಅಂದ್ರೆ ಅದರಲ್ಲಿ ಕಟ್ ಆಫ್ ಆಗಿದ್ಮೇಲೆ ಹಂಗೆ ನಿಂತ್ಕೊಳ್ಳುತ್ತೆ. ನೋಡಿ ಸರ್ ಏನಾಗುತ್ತೆ ಅಂತ ನೋಡಿ, ಆಟೋಮೆಟಿಕ್ ಲೀಡಿಂಗ್. ಹೌದು ಸರ್. ಮತ್ತೆ ತುಂಬಾ ಬಿಸಿ ಆಗಿದ್ರೆ ಮತ್ತೆ ಇದು ರೆಡ್ ಲೈಟ್, ಗ್ರೀನ್ ರೆಡ್ ಇನ್ನು ಉರಿತಾನೆ ಇರುತ್ತೆ ಸರ್. ನಿಮ್ಗೆ ಗಮನ ಕೊಟ್ಟು ಮರ್ತೋಗ್ಬಿಟ್ಟಿದ್ರೆ ಉರಿತಾನೆ ಇರುತ್ತೆ, ಇದನ್ನು ನೀರು ಬರ್ತಾನೆ ಇರುತ್ತೆ. ನೀವು ನೋಡ್ಕೊಂಡಿಲ್ಲ ಅಂತಂದ್ರೆ ಇದು ವ್ಯತ್ಯಾಸ ಸರ್. ಇದರಿಂದ ನಿಮ್ಗೆ ಪವರ್ ಬಿಲ್ ಜಾಸ್ತಿ ಬರುತ್ತೆ. ಇವಾಗ ವಾಷಿಂಗ್ ಮೆಷಿನ್ ಅನ್ಬಾಕ್ಸ್ ಮಾಡ್ತೀವಿ ನೋಡಿ ಸರ್. ಇದು ಅನ್ಬಾಕ್ಸ್ ಇವಾಗ ನೋಡಿ ಸರ್, ಓಪನ್ ಮಾಡ್ತೇನೆ. ಪ್ಯಾಕಿಂಗ್ ಹಿಂಗೆ ಬರುತ್ತೆ ವಾಷಿಂಗ್ ಮೆಷಿನ್. ನೋಡಿ ಹಿಂಗೆ ಬರುತ್ತೆ ಸರ್. ಓಕೆ ನೋಡಿ ಸರ್, ಬಾಕ್ಸ್ ಬರುತ್ತೆ. ಮೇಲ್ಗಡೆ ಕ್ಯಾಪ್ ಇದೆ ಅಲ್ವಾ? ಅದು ಸರ್ ಮೇಲ್ಗಡೆ ಕ್ಯಾಪ್ ಇರುತ್ತೆ. ಇದಕ್ಕೆ ಎಷ್ಟು ಮೀಟರ್ ವೈರ್ ಇರುತ್ತೆ ಇದು ಸರ್? ಇದಕ್ಕೆ ನಿಮಗೆ 2 ಮೀಟರ್ ವೈರ್ ಸಿಗುತ್ತೆ. 2 ಮೀಟರ್ ವೈರ್ ಸಿಗುತ್ತೆ ಇದೆ ಅಲ್ವಾ? ಮಿನಿಮಮ್ 2 ಮೀಟರ್ 2.5 ಮೀಟರ್ ಇರುತ್ತೆ ನೋಡಿ ಸರ್. ಈ ತರ ಬಾಕ್ಸ್ ಈಸಿಯಾಗಿ ತೆಗಿಬಹುದು. ಇಲ್ಲಿ ಸುತ್ತಮುತ್ತಲು ಪ್ಯಾಕಿಂಗ್ ಎಲ್ಲ ಕೊಟ್ಬಿಡ್ತೀರಾ ಅಲ್ವಾ ನೀವು? ಅಂದ್ರೆ ಟ್ರಾನ್ಸ್ಪೋರ್ಟ್ ಅಲ್ಲಿ ಪ್ರಾಬ್ಲಮ್ ಆಗಬಾರದು ಅಂತ ಒಂದು ಪೀಸ್ ಇಷ್ಟು ತನಕ ಪ್ರಾಬ್ಲಮ್ ಆಗಿಲ್ಲ ಸರ್ ನಮಗೆ.
ಮತ್ತೆ ನೋಡಿ ಸರ್ ಈ ತರ ಓಪನ್ ಮಾಡಿಬಿಟ್ಟು ಇದನ್ನು ನಾವು ಚೆಕಿಂಗ್ ಮಾಡಿ ಕಳಿಸ್ತೀವಿ ಸರ್. ಫುಲ್ ಪ್ಯಾಕಿಂಗ್ ಮಾಡಿರ್ತೀರಾ ಮೇಲ್ಗಡೆ? ಹೌದು, ಫುಲ್ ಪ್ಯಾಕಿಂಗ್ ಮಾಡಿ ಕಳಿಸ್ತೀವಿ. ಓಕೆ, ಇದು ಒಳಗಡೆ ಇಂಪೆಲ್ಲರ್ ಅಲ್ವಾ ಇದು? ಹೌದು ಸರ್. ಓಕೆ, ಸರಿ ಮೇಡಮ್. ಓಕೆ, ನೀಟಾಗಿ ಕಳಿಸ್ಕೊಡ್ತೀರಾ ಅಲ್ವಾ? ಓಕೆ. ಮತ್ತೆ ಈ ತರ ಬಾಕ್ಸ್ ನಲ್ಲಿ ಕಳ್ಸಿಕೊಡ್ತೀವಿ. ಈ ಬಾಕ್ಸ್ಗೂ ನಿಮಗೆ ಮಳೆಕಾಲ ಅಂತ ನಾವು ಇದಕ್ಕೂ ನಾವು ಈ ತರ ಕವರ್ ರ್ಯಾಪ್ ಮಾಡ್ಬಿಡ್ತೀರಾ? ಫುಲ್ ರ್ಯಾಪ್ ಮಾಡ್ಬಿಟ್ಟು ಕಳಿಸ್ತೀವಿ. ಓಕೆ, ಅಡ್ರೆಸ್ ಇಲ್ಲಿ ಹಾಕ್ಬಿಟ್ಟು ಫುಲ್ ರ್ಯಾಪ್ ಮಾಡಿ ಕಳಿಸ್ತೀವಿ. ಸೊ ಸೇಫ್ಟಿ ಆಗಿ ಹೋಗುತ್ತೆ. ಹೌದು ಸರ್. ಮೇಡಮ್ ಇವಾಗ ವಾಷಿಂಗ್ ಮೆಷಿನ್ ಡೆಮೋ ಸ್ಟಾರ್ಟ್ ಮಾಡಿ. ಸರ್ ನೋಡಿ ಸರ್, ಇದು 5 amps. ಓಕೆ, ನಾನು ನಿಮಗೆ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಇದು ನಿಮಗೆ ಇನ್ಸರ್ಟ್ ಮಾಡ್ತೀನಿ. ಓಕೆ, ಆಮೇಲೆ ನಿಮಗೆ ನೀರು ಹಾಕಿದ್ದೀನಿ ನೋಡಿ ಸರ್. ನೀರು ಅಲ್ಲಿವರೆಗೆ ಹಾಕಿದ್ದೀರಾ? ಬಟ್ ಇದು ನೋಡಿ ಸರ್, ನಾನು ತುಂಬ್ತೀನಿ. ಈ ತರ ಡೈರೆಕ್ಟ್ ಆಗಿ ಬಿಟ್ಕೋಬಹುದು ನೀವು. ಇಲ್ಲ ಒಂದು ಪರ್ಮನೆಂಟ್ ಆಗಿ ಟ್ಯಾಪ್ ಇಲ್ಲಿ ಇಟ್ಕೋಬೇಕಂತಂದ್ರೆ ಈ ತರ ಪೈಪ್ ನೀವು ಇಲ್ಲಿ ಒಳಗಡೆನೂ ಹಾಕ್ಬೋದು ಸರ್. ಈ ತರನು ಇಟ್ಕೋಬಹುದು ನೀವು ಪೈಪ್. ಓಕೆ ಓಕೆ, ಪೈಪ್ ಇಲ್ಲೂ ಹಾಕ್ಬೋದಲ್ವಾ ನಾವು? ಹಾಕ್ಬೋದು. ಓಕೆ, ನೀರು ಬರ್ತಾ ಇದೆ, ಕಾಣ್ತಾ ಇದೆಯಲ್ಲ? ನೀರು ಬರ್ತಾ ಇದೆ. ಈಗ ಆ ಲೆವೆಲ್ ಹಾಕ್ಬಿಟ್ಟು ಆಫ್ ಮಾಡ್ತಾ ಇದ್ದೀನಿ ಸರ್. ಆ ಲೆವೆಲ್ಗೆ ಎಂಡ್ ಮಾಡ್ತಾ ಇದ್ದೀರಾ ಅಲ್ವಾ? ಮತ್ತೆ ನೋಡಿ ಸರ್, ಈಗ ಫಸ್ಟ್ ನಾನು ಇಲ್ಲಿ ಇದು ಅಡಾಪ್ಟರ್ ಬಾಕ್ಸ್ ಒಂದು ಅಡಾಪ್ಟರ್ ಯೂಸ್ ಮಾಡ್ತಾ ಇದ್ದೀರಾ? ಈ ತರ ಅಡಾಪ್ಟರ್ ಬಾಕ್ಸ್ ಯೂಸ್ ಮಾಡ್ಕೋಬಹುದು ನೀವು. ಓಕೆ ಓಕೆ. ನೋಡಿ ಸರ್, ಮತ್ತೆ ಇದು ನೋಡಿ 5 ನಿಮಿಷ, ಇದು 5 ನಿಮಿಷ ಸರ್. 10 ನಿಮಿಷ, ಇದು 15 ನಿಮಿಷ. ಓಕೆ, ನಿಮ್ಗೆ ಬೇಕಂದ್ರೆ 5 ನಿಮಿಷಕ್ಕೆ ನಿಲ್ಸಬಹುದು, ಇಲ್ಲ 10 ನಿಮಿಷಕ್ಕೆ ನಿಲ್ಸಬಹುದು, ಇಲ್ಲ 15 ನಿಮಿಷಕ್ಕೆ ಸರ್. ಒಂದ್ಸತಿ ತರ ತಿರ್ಗಿಸಿದ ಮೇಲೆ ಮತ್ತೆ ಯಾವ್ದೇ ಕಾರಣಕ್ಕೆ ಹಿಂಗೆ ತಿರ್ಗಿಸಬೇಡಿ. ಅದನ್ನೇ ಆಟೋಮೆಟಿಕ್ ಆಗಿ ಬಂದು ನಿಂತ್ಕೊಳ್ಳುತ್ತೆ ಸರ್. ಈಗ ಕರೆಂಟ್ ಆನ್ ಇದ್ರೇನು ಬರುತ್ತೆ ಸರ್, ಆನ್ ಇಲ್ಲ ಅಂತಂದ್ರೂ ಬರುತ್ತೆ ಇದು. ಹಾಗಾಗಿ ನೀವು ಇದನ್ನ ಗಮನ ಕೊಡಬೇಕಾಗುತ್ತೆ. ಈಗ ಒಂದ್ ವೇಳೆ ಕರೆಂಟ್ ಹೋಯ್ತು ಅಂದ್ರೆ ಯಾರಾದ್ರೂ ವಾಪಸ್ ತಿರ್ಸಬಾರ್ದು ಅಲ್ವಾ ಸರ್? ಹೌದು ಸರ್. ಓಕೆ ಓಕೆ ಓಕೆ, ಸೂಪರ್ ಮೇಡಮ್. ಓಕೆ, ನೋಡಿ ಸರ್, ಮತ್ತೆ ನಾನು ಇದು ಆನ್ ಮಾಡ್ತೀನಿ. ಆನ್ ಮಾಡ್ತಾ ಇದ್ದೀರಾ? ನಿಮಗೆ ರೊಟೇಟ್ ಆಗ್ತಾ ಇದೆ. ಹೌದು, ಮೋಟರ್ ರೊಟೇಟ್ ಆಗ್ತಾ ಇದೆ. ಯಾವುದೇ ಸರ್ಫ್ ನೀವು ಹಾಕ್ಬೋದು ಸರ್, ಇದೇ ಆಗ್ಬೇಕು ಅಂತ ಏನಿಲ್ಲ ಅಲ್ವಾ? ಈ ತರ ನೀವು ಸರ್ಫ್ ಹಾಕ್ಬೋದು ಸರ್, 2 ಸ್ಪೂನ್ 3 ಸ್ಪೂನ್ ಯಾವುದೇ ಸರ್ ಖರ್ಚು ನಮಗೆ. ಡಿಟರ್ಜೆಂಟ್ ಕರೆಕ್ಟ್ ಸರ್, ಇನ್ನೇನು ಸೋಪ್ ಹಾಕ್ಬೇಕಾಗಿಲ್ಲ, ಬ್ರಷ್ ಉಜ್ಜಬೇಕಾಗಿಲ್ಲ, ಇನ್ನೊಂದು ಬಕೆಟ್ ನಲ್ಲಿ ನೀವು ತಗೋಬೇಕಾಗಿಲ್ಲ. ನೋಡಿ ಸರ್, ಈ ತರ ದೊಡ್ಡ ದೊಡ್ಡ ಬ್ಲಾಂಕೆಟ್ಸ್ ಹಾಕ್ತಾ ಇದ್ದೀನಿ ನಾನು. ಇವತ್ತು ಫುಲ್ ಬ್ಲಾಂಕೆಟ್ ಎಲ್ಲ ತೋರಿಸ್ತಾ ಇದ್ದೀರಾ ಅಲ್ವಾ? ಹೌದು, ದೊಡ್ಡ ದೊಡ್ಡ ಬ್ಲಾಂಕೆಟ್ಸ್ ಹಾಕ್ತಾ ಇದ್ದೀನಿ ನೋಡಿ. ಇದು ಸಿಂಗಲ್ ಬೆಡ್ ಶೀಟ್ ಸರ್, ಇದು ಸಿಂಗಲ್ ಬೆಡ್ ಶೀಟ್. ಓಕೆ, ಇನ್ನೊಂದು ಸಿಂಗಲ್ ಬೆಡ್ ಶೀಟ್ ಹಾಕ್ತಾ ಇದ್ದೀನಿ. ಇನ್ನೊಂದು ಸಿಂಗಲ್ ಬೆಡ್ ಶೀಟ್ ಹಾಕ್ತಾ ಇದ್ದೀರಾ? ವೀಕ್ಷಕರೇ, ನಿಮ್ಮಲ್ಲಿ ಡೌಟ್ ಇರ್ಬೋದು, ಏನೇನ್ ಬಟ್ಟೆ ಹಾಕೋಣ, ಏನೇನ್ ಹಾಕ್ಬಾರ್ದು ಅಂತ. ಇದರಲ್ಲಿ ಅದು ಹಾಕ್ಬಾರ್ದು ಇದು ಹಾಕ್ಬಾರ್ದು ಅಂತ ಸೀನೇ ಇಲ್ಲ. ಇದು ಸರ್ ಡಬಲ್ ಬೆಡ್ ಶೀಟ್ಸ್, ಇದು ಡಬಲ್ ಅಲ್ವಾ ಇದು? ಹೌದೌದು, ನೋಡಿ. ಓಕೆ ಓಕೆ, ಎಲ್ಲ ಹಾಕ್ತಾ ಇದ್ದೀರಾ? ಹೌದು ಸರ್, ಹಾಕ್ತಾ ಹಾಕಿ ಹಾಕಿ ಮೇಡಮ್, ಹಾಕಿ ಮೇಡಮ್. ಒಂದೇ ಸತಿ 2-3 ಹಾಕ್ಬಿಡ್ಬೋದಾ? ಹೌದು ಸರ್, 2-3 ಹಾಕ್ಬೋದು ಸರ್. ಈಗ 2-3 ಹಾಕ್ಬಿಟ್ಟು ವಾಶ್ ಮಾಡ್ತಾ ಇದೀವಿ ನಾವು ಇವಾಗ. ಹೌದು ಸರ್. ಓಕೆ, ವಾಶ್ ಆಗ್ಲಿ ಮೇಡಮ್. ಇದನ್ನ ನೋಡಿ ಸರ್, ಎಂತದೇ ಶಾಕ್ ಹೊಡೆಯೋದಿಲ್ಲ ನಿಮ್ಗೆ. ಕೈ ಹಾಕ್ಬೋದು, ಏನ್ ತೊಂದರೆ ಇಲ್ಲ. ಇದ್ರ ರಿಟರ್ನ್ ತಿರುಗ್ತಾ ಇದೆ ಒಂದ್ಸತಿ. ಓಕೆ ಓಕೆ, ಒಂದ್ಸತಿ ಈ ತರ, ಒಂದ್ಸತಿ ಸರ್, ಅಂದ್ರೆ 30 ಸೆಕೆಂಡ್ಸ್ ಈ ತರ ಓಡ್ತಾ ಇರುತ್ತೆ ಸರ್. ಮತ್ತೆ ನೋಡಿ, ನೀವು ಗಮನಿಸಿ ಸ್ವಲ್ಪ, ಮತ್ತೆ ಈ ಕಡೆ ಓಡುತ್ತೆ ಸರ್. ಗೊತ್ತಾಯ್ತು ಮೇಡಮ್. ನೀಟಾಗಿ ಕ್ಲೀನ್ ಆಗುತ್ತೆ ಮೇಡಮ್. ತುಂಬಾ ಸೂಪರ್ ಆಗಿ ಹೋಗ್ತಾ ಇದೆ ಸರ್. ನಾವು ತಗೊಂಡಿರೋರೆಲ್ಲ ತುಂಬಾ ಚೆನ್ನಾಗಿದೆ ಮೇಡಮ್ ಅಂತ ತುಂಬಾ ಕಾಲ್ ಮಾಡ್ತಾರೆ ಸರ್. ಹೇಳಿದಾರೆ ನಿಮ್ಗೆ? ಬಹಳ ಖುಷಿ ಆಗುತ್ತೆ ಸರ್. ತುಂಬಾ ಜನ ಲೇಡೀಸ್ ಕಾಲ್ ಮಾಡ್ಬಿಟ್ಟು ತುಂಬಾ ಥ್ಯಾಂಕ್ಸ್ ಮೇಡಮ್, ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ರ ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದ ನನ್ನ ಕಡೆಯಿಂದ. ಈ ತರ ಮುಚ್ಚಳ ಇಟ್ಕೋಬಹುದು. ಕೆಲವರು ಇದು ಟೈಟ್ ಆಗಲ್ವಾ, ನಮ್ಗೆ ಲೂಸ್ ಇರೋದು ಕೊಟ್ಟಿದ್ರ ಅಂತ ಕೇಳ್ತಾ ಇದ್ರೆ ಸರ್, ಇದು ಲೂಸೇ ಇರುತ್ತೆ ಸರ್, ಟೈಟ್ ಆಗೋದಿಲ್ಲ. ಜಸ್ಟ್ ನಾಮಕ್ಕೆ ವಸ್ತು ಇಟ್ಕೊಳ್ಳೋದು ಸರ್. ಓಕೆ ಓಕೆ ಓಕೆ, ಏನಾದ್ರು ಮಕ್ಕಳಿಗೆ ಕ್ಲೀನ್ ಹಾಕಬಾರ್ದು, ಏನು ಬೀಳಬಾರ್ದು ಅಂತ ಕಾರಣಕ್ಕೆ ಅಷ್ಟೇ ಸರ್. ಸರ್, ಈಗ ಓಡ್ತಾ ಇದೆಯಲ್ಲ, ಇವಾಗ ಸಡನ್ ಆಗಿ ಪವರ್ ಹೋಗಿದೆ ಅಂತ ತಿಳ್ಕೊಳ್ಳಿ ಸರ್. ಈಗ ಪವರ್ ಹೋಗ್ಬಿಟ್ಟಿದ್ರೆ ನೋಡಿ, ಈ ತರ ಸ್ಟಾಪ್ ಆಗುತ್ತೆ. ಹೌದು, ಈ ತರ ಸ್ಟಾಪ್ ಆಗುತ್ತೆ. ಬಟ್ ಮೋಟರ್ ಮಾತ್ರ ರನ್ನಿಂಗ್ ನಲ್ಲಿ ಇರುತ್ತೆ ನೋಡಿ ಸರ್. ಇದು ಟೈಮರ್ ಮಾತ್ರ ರನ್ನಿಂಗ್ ನಲ್ಲಿ ಇರುತ್ತೆ. ಟೈಮರ್ ವಾಪಸ್ ಹೋಗ್ಬಿಡುತ್ತೆ ಇದು. ನೋಡಿ ಸರ್, ಸೌಂಡ್ ಕರೆಕ್ಟ್ ಸೌಂಡ್ ಬರ್ತಾ ಇದೆ. ಬಟ್ ಇದು ಮಾತ್ರ ನಿಮ್ಗೆ ಸ್ಟಾಪ್ ಆಗುತ್ತೆ. ನೀವು ಗಮನ ಕೊಟ್ಟಿಲ್ಲ ಅಂದ್ರೆ ಪವರ್ ಹೋಗಿದ್ರೇನು ಅದು ತಾನಾಗಿ ಬಂದು 15 ನಿಮಿಷ ನಂತರ ನಿಂತ್ಕೊಳ್ಳುತ್ತೆ, ಸ್ಟಾಪ್ ಆಗುತ್ತೆ ಅಲ್ವಾ ಸರ್. ಮತ್ತೆ ಸಪೋಸ್ ನಿಮ್ಗೆ ಇಮಿಡಿಯೇಟ್ ಆಗಿ ಪವರ್ ಬಂದಂತ ತಿಳ್ಕೊಳ್ಳಿ, ಮತ್ತೆ ನೋಡಿ ಇದು ನಿಮ್ಗೆ ಶುರುವಾಗುತ್ತೆ ಸರ್. ನೋಡಿ, ಪವರ್ ಬಂದಿದ್ರೆ ಆಟೋಮೆಟಿಕ್ ಶುರುವಾಗುತ್ತೆ. ಬಟ್ 15 ನಿಮಿಷ ನಂತರ ನಿಮಗೆ ಪವರ್ ಬಂದಿದ್ರೆ ಮತ್ತೆ ಇದು ಆನ್ ಆಗೋದಿಲ್ಲ ಸರ್. ಇದನ್ನ ಆನ್ ಮಾಡ್ಕೊಬೇಕು ನಾವು ಅಲ್ವಾ? ಮಾಡ್ಕೋಬೇಕಾಗುತ್ತೆ ಸರ್. ಓಕೆ ಮೇಡಂ, ಇದು ಆಗ್ಬಿಡ್ಲಿ ಸರ್. ನಾನು ಇಷ್ಟು ಯಾಕೆ ಹಾಕಿದೆ ಅಂದ್ರೆ 3 ಬೆಡ್ ಶೀಟ್ ಎಷ್ಟು ಬಟ್ಟೆ ಹಾಕಿದ್ರೆ ಫ್ರೀ ಆಗಿ ಓಡ್ತಾ ಇರುತ್ತೋ ಅಷ್ಟು ಬಟ್ಟೆ ಹಾಕಿದ್ರೆ ಮಾತ್ರ ನಿಮಗೆ ಕೊಳೆ ಚೆನ್ನಾಗಿ ಹೋಗುತ್ತೆ. ಫ್ರೀ ಆಗಿರ್ಬೇಕು ಅಲ್ವಾ? ಫ್ರೀ ಆಗಿರ್ಬೇಕು ಸರ್. ಈ ತರ ತುಂಬಿಡಬಾರ್ದು ದಯವಿಟ್ಟು. ತುಂಬಿಟ್ಟಿದ್ರೆ ಮಾತ್ರ ನಿಮ್ಗೆ ಏನಾಗುತ್ತೆ ಸರ್, ಫುಲ್ ನಿಮ್ಗೆ ಕೊಲೆ ಹೋಗೋದಿಲ್ಲ, ನಿಧಾನಕ್ಕೆ ಓಡ್ತಾ ಇರುತ್ತೆ. ಎಷ್ಟು ಫಾಸ್ಟ್ ಆಗಿ ಓಡ್ತಾ ಇರುತ್ತೋ ಅಷ್ಟು ಫಾಸ್ಟ್ ಆಗಿ ನಿಮ್ಗೆ ನೀಟಾಗಿ ಕೊಳೆ ಹೋಗುತ್ತೆ ಅಲ್ವಾ? ಸರಿ ವೀಕ್ಷಕರೇ, ನೋಡಬಹುದು ನೀವು ಪಕ್ಕದಲ್ಲೇ ಅವಾಗಲೇ ತೋರಿಸಿದ್ದು ಬೆಡ್ ಶೀಟ್ ಹೋಗ್ತಾ ಇದೆ. ಇಲ್ಲಿ ಮೇಡಮ್ ಅವರು ಇವತ್ತು ಸೋಫಾ ಕವರ್ ತೋರಿಸ್ತಾ ಇದ್ದಾರೆ. ಸೊ ಮೇಡಮ್ ಅವರು ಆಲ್ಮೋಸ್ಟ್ ಎಲ್ಲದನ್ನು ತೋರಿಸ್ಬಿಡೋಣ ಅಂತ ಇದ್ದಾರೆ ಇವತ್ತು. ಮೇಡಮ್ ಈಗ 3ನೇ ಮಷೀನ್ ಅಲ್ಲಿ ಏನ್ ತೋರಿಸ್ತಾ ಇದ್ದೇವೆ ನಾವು? ಮಾಮೂಲಿ ಬಟ್ಟೆ ಎಲ್ಲ ಪ್ಯಾಂಟ್ ಶರ್ಟ್ ಗಳೆಲ್ಲ ಹಾಕಬಹುದು ನೋಡಿ ಸರ್. ಸರ್ ಈ ತರ ಇದೆಲ್ಲ ಈ ಪಾಕೆಟ್ ಸಮೇತ ನಿಮ್ಗೆ ಈಚೆ ಬರುತ್ತೆ ಸರ್. ಈ ತರ ಆಚೆ ಹೊರಗಡೆ ಬರುತ್ತೆ ಸರ್. ಬೇಕಂತ ತೋರಿಸ್ಬಿಡ್ತೀನಿ ನೋಡಿ ಸರ್. ಅವಾಗಲೂ ನಾನು ಹೇಳಿದ್ನಲ್ಲ, ಪ್ಯಾಂಟ್ಸ್ ಹಾಕುವಾಗ ನಾನು ಹೇಳಿದ್ದೀನಿ ನಿಮ್ಗೆ, ಪ್ಯಾಂಟ್ ನಲ್ಲಿ ಪಾಕೆಟ್ ಸಮೇತ ಈಚೆ ಬರುತ್ತೆ ಸರ್ ಅಂತ ಹೇಳಿದ್ದೀನಿ ನೋಡಿ. ಈಗ ನೋಡಿ ಸರ್, ಪಾಕೆಟ್ಸ್ ಹೆಂಗ್ ಈಚೆ ಬಂದಿದೆಯೋ ಎಲ್ಲ ಈಚೆ ಬಂದ್ಬಿಟ್ಟಿದೆ. ಈ ತರ ಈಚೆ ಬರುತ್ತೆ ನೋಡಿ. ಓಕೆ ಓಕೆ ಓಕೆ, ಅಷ್ಟು ಕ್ಲೀನ್ ಆಗಿ ಬರುತ್ತೆ ಸರ್ ಇದು. ಓಕೆ ನೋಡಿ ನೀಟಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು ಹಿಂಗೆ ಬರುತ್ತೆ ಅಂತ. ಹಿಂಗೆ ತಗೊಂಡು ನೀವು ಮತ್ತೆ ಈ ತರ ಜಾಲ್ಸ್ಕೊಂಡು ನೀವು ಆರ್ ಹಾಕೋಬಹುದು ಸರ್. ಇವಾಗ ಗಲೀಜ್ ನೀರು ಬಂದಿದೆ ಅಲ್ವಾ, ಇದೆಲ್ಲ ನೀರು ಬಿಡ್ಬೋದು ಸರ್. ನೀವು ಕೆಳಗಡೆ ನೀರು ಬಿಟ್ಟಿದ್ರೆ ಹೋಗುತ್ತೆ. ಹೆಂಗ್ ಬಿಡ್ಬೇಕಂತ ನಾನು ಹೇಳ್ತೀನಿ. ಬೇರೆ ಇದರಲ್ಲಿ ತೋರಿಸ್ಬಿಡೋಣ ನಾವು. ಹೌದು, ಓಕೆ ನೋಡಿ
ಈ ಥರ ಇರುತ್ತಲ್ವ ಸರ್, ಇದು ಕೆಳಗಡೆ ಬಿಟ್ಟಿದ್ರೆ ನೀರು ಹೋಗುತ್ತೆ ಸರ್, ಹಿಂಗೆ ಹೋಗುತ್ತೆ, ಹೋಗ್ಬಿಡುತ್ತೆ ಆ ಥರ ಅಲ್ವಾ? ಹೌದು. ಓಕೆ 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 ಓಕೆ. ಸೊ ಯಾವುದೇ ಮೋಟ್ರ್ ಗೀಟ್ರ್ ಏನು ಬೇಡ, ಏನು ಬೇಡ ಸರ್, ಜಸ್ಟ್ ಆಫ್ ಮಾಡಿ ಈ ಥರ ಬಿಟ್ಟರೆ ಸಾಕು. ಓಕೆ, ಆ ಥರ ನೀರು ಹೋಗ್ತಾನೆ ಇರುತ್ತಲ್ವಾ ಅದು? ಹೌದು ಸರ್. ಓಕೆ. ಕಾರ್ ಪಾರ್ಕಿಂಗಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡು ಇದನ್ನು ಹೇಗೆ ಯೂಸ್ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಯಾಕಂದರೆ ಕೆಲವರಿಗೆ ಇಟ್ಕೊಳ್ಳೋಕ್ಕೆ ಜಾಗ ಇರೋದಿಲ್ಲ, ನಾವು ಎಲ್ಲಿ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು ಅಂತ ತೋರ್ಸೋಕ್ಕೋಸ್ಕರ ನಾನು ಕಾರ್ ಪಾರ್ಕಿಂಗಲ್ಲಿ ಇಟ್ಟಿದ್ದೀನಿ. ನೋಡಿ, ಇಲ್ಲೊಂದು ಪೈಪ್ ಕೊಟ್ಟಿರ್ತಾರೆ, ಇದು ನೀರು ಆಚೆ ಹೋಗೋಕ್ಕೆ. ಇದು ನೀರು ಆಚೆ ಹೋಗಾದ್ಮೇಲೆ ಇದನ್ನು ಹೀಗೆ ಹ್ಯಾಂಗ್ ಮಾಡಬೇಕು. ಮತ್ತು ಇದರಲ್ಲಿ ವಾಟರ್ ಲೆವೆಲ್ ಇಲ್ಲಿವರೆಗೂ ಇರುತ್ತೆ, ಇಲ್ಲಿವರೆಗೂ ನಾವು ವಾಟರ್ ಹಾಕ್ಕೊಳ್ಬೇಕು. ಇಲ್ಲಿ ಒಂದು ಹೋಲ್ ಕೊಟ್ಟಿರ್ತಾರೆ, ನಿಮ್ಗೆ ಏನಾದರೂ ಟ್ಯಾಪ್ ಫೆಸಿಲಿಟೀಸ್ ಇದ್ದರೆ ಇದರೊಳಗಡೆ ನೀರು ಬಿಟ್ಕೋಬೋದು. ಟ್ಯಾಪ್ ಇಲ್ಲ ಅಂದರೆ ನಾವು ಡೈರೆಕ್ಟಾಗಿ ನೀರು ಹಾಕ್ಬೋದು. ನಾನು ಡೈರೆಕ್ಟಾಗಿ ನೀರು ಹಾಕಿನೇ ತೋರಿಸ್ತೀನಿ. ನಿಮಗೆ ಕರೆಂಟ್ ಫೆಸಿಲಿಟೀಸ್ ಸ್ವಿಚ್ ಇಲ್ಲ ಅಂದರೆ ಈ ಥರ ಅಡಾಪ್ಟರ್ ಬಾಕ್ಸ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ನಾವು ಈ ಥರ ನೀರು ಹಾಕ್ತಾ ಇದ್ದೀವಿ ಡೈರೆಕ್ಟಾಗಿ. ನಮಗೆ ಕೊಳಾಯಿ ಬೇಕಂತಲೇ ಏನಿಲ್ಲ, ಈ ಥರ ನಾವೇ ನೀರು ಹಾಕ್ಕೊಳ್ಬೋದು. ವಾಟರ್ ಲೆವೆಲ್ವರೆಗೂ ನಾವು ನೀರು ಹಾಕ್ಕೋಬೇಕು. ನೋಡಿ, ನಾನು ಇವಾಗ ವಾಟರ್ ಲೆವೆಲ್ವರೆಗೂ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ನಾನು ಯಾವುದೇ ಸರ್ಫ್ ಪೌಡರ್ ಬೇಕಾದರೂ ಇದಕ್ಕೆ ಹಾಕ್ಬೋದು. 10 ರೂಪಾಯಿ ಪ್ಯಾಕೆಟ್ ಬೇಕಾದರೂ ಹಾಕ್ಬೋದು. ಇದಕ್ಕೆ ಇದೇ ಥರ ಸರ್ಫ್ ಹಾಕಬೇಕಂತ ಏನಿಲ್ಲ. ನೋಡಿ, ನಾನು 2 ಚಮಚ ಇದಕ್ಕೆ ಸರ್ಫ್ ಪೌಡರ್ ಹಾಕ್ತಾಯಿದ್ದೀನಿ. ನೋಡಿ, ನಾನು ಇಷ್ಟು ದೊಡ್ಡ ಬ್ಲ್ಯಾಂಕೆಟ್ನ ಇವಾಗ ಇದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ತಿಂಗಳು ಒಂದ್ಸರಿ ವಾಶ್ ಮಾಡೋದ್ರಿಂದ ಬನ್ನಿ ನಾನು ಟೈಮ್ ಸೆಟ್ಟಿಂಗ್ಸ್ ತೋರಿಸ್ತೀನಿ. ಇದರಲ್ಲಿ 5 ನಿಮಿಷ, 10 ನಿಮಿಷ ಹಾಗೂ 15 ನಿಮಿಷ 3 ಟೈಮಿಂಗ್ಸ್ ಇರುತ್ತೆ. ಒಂದಿನದ ಬಟ್ಟೆ ಆದರೆ ನೀವು 5 ನಿಮಿಷ ಇಲ್ಲ 10 ನಿಮಿಷ ಇಟ್ಕೋಬೋದು. ಹೆವಿ ಆಗಿರೋ ಕ್ಲಾತ್ಸ್ನ ನೀವು 15 ಮಿನಿಟ್ಸ್ಗೆ ಇಟ್ಕೋಬೋದು. ನಾನು ಇವಾಗ ನೋಡಿ 15 ಮಿನಿಟ್ಸ್ಗೆ ಇಟ್ಟಿದ್ದೀನಿ. ಒಂದು ಸರಿ 15 ಮಿನಿಟ್ಸ್ ಹೋಗೋದಾದ್ಮೇಲೆ ಇದು ಆಟೋಮೆಟಿಕ್ಕಾಗಿ ವಾಪಸ್ ಬರುತ್ತೆ. ನೀವು ಯಾವುದೇ ಕಾರಣಕ್ಕೂ ಇದನ್ನು 10 ಮಿನಿಟ್ಸ್ ಇಲ್ಲ 15 ಮಿನಿಟ್ಸ್ಗೆ ಸ್ವಿಚ್ ಮಾಡೋಗಿಲ್ಲ. ಅದು ಆಟೋಮೆಟಿಕ್ಕಾಗಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಆನ್ ಮಾಡ್ತೀನಿ ಇದನ್ನು. ನೋಡಿ, ಇದು ಆನ್ ಆಗಿದೆ. ಇವಾಗ ಇದು ಆಂಟಿ ಕ್ಲಾಕ್ ವೈಸ್ ಮತ್ತು ಕ್ಲಾಕ್ ವೈಸ್ 2 ಕಡೆನೂ ಸುತ್ತತ್ತೆ. ನಾನು ಇವಾಗ ಬೆಡ್ಶೀಟ್ ಹಾಕ್ತಾ ಇದ್ದೀನಿ. ಶಾಕ್ ಪ್ರೂಫ್ ಕೂಡ, ನೀವು ಯಾವ ಥರ ಬೇಕಿದ್ರೂ ಇದರಲ್ಲಿ ಕೈಯೆಲ್ಲ ಅದ್ಬೋದು. ನೋಡಿ, ನಾನು ಇವಾಗ ವಾಷಿಂಗ್ ಮಿಷಿನ್ಗೆ ಬೆಡ್ಶೀಟ್ ಹಾಕಿದ್ದೀನಿ. ಅದು ಇವಾಗ ಒಗೆಯೋಕ್ಕೆ ಸ್ಟಾರ್ಟ್ ಆಗಿದೆ. 15 ಮಿನಿಟ್ಸ್ ಆದಮೇಲೆ ಕೊಳೆ ಎಲ್ಲ ಚೆನ್ನಾಗಿ ಹೋಗಿರುತ್ತೆ. ನೋಡಿ, ಇವಾಗ ಇದು ಕ್ಲಾಕ್ ವೈಸ್ ತಿರುಗ್ತಾ ಇದೆ, ಮತ್ತು ಇದು ಆಂಟಿ ಕ್ಲಾಕ್ ವೈಸ್ ಕೂಡ ತಿರುಗತ್ತೆ. ವೀಕ್ಷಕರೇ, ನೀವು ಡೆಮೋ ಅಂತೂ ನೋಡ್ಕೊಂಬಂದ್ರಿ. ಗೀಸರ್ದಿರ್ಬೋದು, ವಾಷಿಂಗ್ ಮೆಷಿನ್ ಇರೋದು. ಮೇಡಮ್, ನೀವು ಕ್ಲೀನಾಗಿ ತಿಳಿಸ್ಕೊಟ್ರಿ ಯಾವ ಬಟ್ಟೆನ ಹಾಕಬೇಕು, ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಈಗ ನೆಕ್ಸ್ಟ್ ಬರುವಂಥದ್ದು ಯಾರಿಗೆ ಬೇಕು ಅವರು ಫಸ್ಟ್ ಟೈಮಿಂಗ್ ಹೇಳಿ. ಟೈಮ್ ಹೇಳಿ ಮೇಡಮ್. ಸರ್, 10 ಗಂಟೆಯಿಂದ 6 ಗಂಟೆಗೆ ಆಫೀಸ್ ಟೈಮಿಂಗ್ಸ್ ಇರುತ್ತೆ ಸರ್. ಪ್ರತಿಯೊಂದು ದಿನ 10 ಗಂಟೆಯಿಂದ ಹಿಡಿದು 6 ಗಂಟೆ ತನಕ ಆಫೀಸ್ ಟೈಮಿಂಗ್ಸ್ ಇರುತ್ತೆ. ದಯವಿಟ್ಟು 10 ಗಂಟೆಯಿಂದ 6 ಗಂಟೆ ತನಕ ಕಾಲ್ ಮಾಡಿ ಕೇಳ್ತೀನಿ, ಕರೆ ಮಾಡಬೇಕಂತಂದ್ರೆ. ಭಾನುವಾರ ಬಂದು ನಿಮಗೆ 10 ಗಂಟೆಯಿಂದ 2 ಗಂಟೆವರೆಗೆ ಸರ್. ಮತ್ತೆ 6 ಗಂಟೆ ಮೇಲೆ ಪಾಪ ತುಂಬಾ ಬಹಳ ಜನ ವಾಚ್ ಮಾಡ್ತಾ ಇರ್ತಾರೆ ವಿಡಿಯೋನ. ಅಂತ ಸಮಯದಲ್ಲಿ ಕಾಲ್ ಮಾಡಕ್ಕೆ ಹೋಗ್ಬೇಡಿ, ದಯವಿಟ್ಟು ವಾಟ್ಸಪ್ ಮಾಡಿ ಸರ್. ವಾಟ್ಸಪ್ ಮುಖಾಂತರ ನಿಮ್ಗೆ ಎಂಥದೇ ಮಾಹಿತಿ ಬೇಕಂತಂದ್ರೆ ನಾವು ಇಮಿಡಿಯೇಟ್ ಆಗಿ ಕಳ್ಸಿಕೊಡ್ತೀವಿ. ಸಪೋಸ್ ಲೇಟ್ ಆಗಿದ್ರೆ ನೆಕ್ಸ್ಟ್ ಡೇಗೆ ಆಫೀಸ್ಗೆ ಬಂದರೆ ಸ್ಟಾಫು ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ ಸರ್ ಎಲ್ಲ ವಿಷಯಗಳು. ನೀವು ಅದನ್ನ ತಿಳ್ಕೊಂಡು ನೀವು ಆರ್ಡರ್ ಬುಕ್ ಮಾಡ್ಕೋಬಹುದು ಸರ್. ವಾಟ್ಸಪ್ ತುಂಬಾ ಜನ ಆರ್ಡರ್ಸ್ ಬುಕ್ ಮಾಡ್ಕೊಂತಾರೆ ಸರ್. ಸರ್, ಇದು ನಾನು ಏನಕ್ಕಂತಂದ್ರೆ ಸರ್, ಇದು ನೋಡಿ ಕೊರಿಯರ್ ಆಕ್ಚುಲಿ ಇದು ಗೀಸರ್ ಹಿಂಗೆ ಬರುತ್ತೆ ಸರ್, ಈ ತರ ಬರುತ್ತೆ. ಅದನ್ನ ನಾವು ಈ ತರ ಪಾರ್ಸಲ್ ಮಾಡಿ ಕಳಿಸ್ತೀವಿ ಸರ್. ಎಲ್ಲರಿಗೂ ಗೊತ್ತು, ಮೋಸ್ಟ್ಲಿ ಎಲ್ಲರೂ ತಗೊಂತಾ ಇದಾರಲ್ವಾ. ಸೊ ಹಾಗಾಗಿ ನಾನು ಇದು ನೋಡಿ ಸರ್, ಈ ತರ ಅಡ್ರೆಸ್ ಹಾಕ್ಬಿಟ್ಟು ನೋಡಿ, ಇದು ನಮ್ಮ ಫ್ರಮ್ ಅಡ್ರೆಸ್ ಇರುತ್ತೆ ಸರ್. ಸ್ಪೀಡ್ ಪೋಸ್ಟ್ ಕಳಿಸ್ಬೇಕು ಅಂತಂದ್ರೆ ನಾವು ಈ ತರ ಸ್ಪೀಡ್ ಪೋಸ್ಟ್ ಅವ್ರದ್ದು ಇದು ಆಗ್ಬಿಟ್ಟು ಸಿಂಬಲ್ ಮತ್ತೆ ನಾವು ಈ ತರ ಕಳ್ಸಿಕೊಡ್ತಾ ಇದೀವಿ. ಇಡೀ ಕರ್ನಾಟಕಗೆ ನಾವು ಕಳ್ಸಿಕೊಡ್ತಾ ಇದೀವಿ. ಕ್ಲೀನ್ ಆಗಿ ಕಳ್ಸಿಕೊಡ್ತೀರಾ, ಏನು ತೊಂದರೆ ಆಗಲ್ಲ ತಾನೇ? ಆಗೋದಿಲ್ಲ ಸರ್. ಇದು ನಿಮ್ಗೆ ನೋಡಿ, ಇದೆಲ್ಲ ಪ್ಲಾಸ್ಟಿಕ್ ಇರುತ್ತೆ, ಮಳೆಗಿಲೆ ಬಂದ್ರೆ ನೀರು ಹೋಗೋದಕ್ಕೆ ಅವಕಾಶನೇ ಇಲ್ಲ ಸರ್. ಬಬಲ್ ರ್ಯಾಪ್ ಕೂಡ ಮಾಡ್ತಾ ಇದೀನಿ ಒಳಗಡೆ ಇರುತ್ತೆ. ನಿಮ್ಗೆ ಎಂತದೇ ಇದು ಅದರಲ್ಲಿ ಡ್ಯಾಮೇಜಸ್ ಇರೋದಿಲ್ಲ. ಅಕಸ್ಮಾತ್ ಆಗಿ ಡ್ಯಾಮೇಜಸ್ ಏನಾದ್ರು ಬಂದಿದ್ರೆ ಅದು ಕಂಪನಿ ತಗೊಳುತ್ತೆ ಸರ್. ಆ ಡ್ಯಾಮೇಜ್ ನಮ್ಮ ರೆಸ್ಪಾನ್ಸಿಬಿಲಿಟಿ ಸರ್. ಓಕೆ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮೇಡಮ್. ಇವಾಗ ನೆಕ್ಸ್ಟ್ ಮುಂದಿನ ವಿಚಾರಗಳನ್ನು ಮಾತಾಡ್ಕೊಳ್ಳೋಣ. ಯಾರಾದ್ರೂ ಬೈ ಮಾಡಬೇಕು ಅಂತಂದ್ರೆ ಯಾವ ರೀತಿ ವ್ಯವಸ್ಥೆ ಮಾಡಿ ಸರ್? ಇದರಲ್ಲಿ 4 ಟೈಪ್ ಉಂಟು ಸರ್, ಅದು ನಾನು ಹೇಳ್ತೀನಿ ನೋಡಿ. ಫಸ್ಟ್ ಬಂದು ಸರ್, ನಿಮಗೆ ನಾವು ಆಫೀಸ್ ಎಲ್ಲಿದೆ ಅಂತ ಕೇಳ್ತೀರಾ. ಬ್ಯಾಂಗ್ಳೂರ್ನಲ್ಲಿ ಹೆಸರುಘಟ್ಟ ಮೇನ್ ರೋಡ್ ದೊಡ್ಡ ಬ್ಯಾಲ್ಕೀರ್ನಲ್ಲಿ ನಮ್ಮ ಆಫೀಸ್ ಉಂಟು. ಅಲ್ಲಿ ನೀವು ಬರಬೇಕು ಅಂತಂದ್ರೆ ನಮ್ದು ಲೊಕೇಶನ್ ಮತ್ತೆ ಅಡ್ರೆಸ್ ಹೇಳ್ಕೊಡ್ತೀವಿ. ನಿಮಗೆ ವಾಟ್ಸಪ್ ಇದ್ರೆ ವಾಟ್ಸಪ್ನಲ್ಲಿ ಗೂಗಲ್ ಮ್ಯಾಪ್ ಕಳಿಸ್ತೀವಿ ಸರ್. ಅದಕ್ಕೋಸ್ಕರ ಅದು ನೋಡ್ಬಿಟ್ಟು ನೀವು ನಮ್ಮ ಆಫೀಸ್ಗೆ ಬಂದು ತಗೋಬಹುದು. ನೀವು ಇಲ್ಲಿ ಬಂದು ತಗೊಂಡಿದ್ರೆ 1895 ರೂಪಾಯಿ ಮಾತ್ರನೇ. ಸಪೋಸ್ ಇಲ್ಲ ಮೇಡಮ್ ನೀವು ಕಳ್ಸ್ಕೊಡಿ, ಬ್ಯಾಂಗ್ಳೂರ್ನಲ್ಲಿ ಇರೋರು ಅಕ್ಕಪಕ್ಕ
ಅಕ್ಕಪಕ್ಕ ಇರೋರು ನಮ್ಗೆ ಕೇಳ್ತಾ ಇರ್ತಾರೆ ಸರ್, ನೀವೇ ಕಲ್ಸ್ಕೊಡಿ, ನೀವೇ ಇಲ್ಲಿ ಇನ್ಸ್ಟಾಲ್ ಮಾಡಿಕೊಡಿ ಅಂತ ಹೇಳ್ತಾ ಇರ್ತಾರೆ. ಖಂಡಿತವಾಗಿ ಇನ್ಸ್ಟಾಲ್ ಮಾಡ್ಕೊಡ್ತೀವಿ ಸರ್. ಬಟ್ ಮಿನಿಮಮ್ 15 ಕಿಲೋಮೀಟರ್ಸ್ ಅಂತಂದ್ರೆ ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ. ಹೌದು ಸರ್, ಮಿನಿಮಮ್ 15 ಕಿಲೋಮೀಟರ್ಸ್ ನಮ್ಮ ಆಫೀಸ್ ಕಡೆಯಿಂದ ಬ್ಯಾಂಗ್ಳೂರ್ ಒಳಗಡೆ. 15 ಕಿಲೋಮೀಟರ್ಸ್ ಅಂದ್ರೆ 15 ಕಿಲೋಮೀಟರ್ ಅಂತಂದ್ರೆ ನಿಮಗೆ ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ. ಇಲ್ಲ ನೀವು 15 ಕಿಲೋಮೀಟರ್ಗಿಂತ ಹೆಚ್ಚಾಗಿದ್ರೆ ನಿಮಗೆ 200 ರೂಪಾಯಿ ಪೆಟ್ರೋಲ್ ಕನ್ವೆನ್ಸ್ ಆಗುತ್ತೆ ಸರ್. 200 ರೂಪಾಯಿ. ಇಲ್ಲ ನೀವು ಇಲ್ಲಿ ಬಂದ್ರೆ ಅದನ್ನು ಫ್ರೀ ಇರುತ್ತೆ. ಕೆಲವರು ಬರೋದಿಲ್ಲ ಸರ್, ಅದೇನಿದೆ ನಾವು ಕೊಡ್ತೀವಿ ಮೇಡಮ್ ಕಲಿಸಿ ಅಂತಾರೆ. ದಯವಿಟ್ಟು ಇಲ್ಲಿ ಬನ್ನಿ, ನೋಡಿ ನಮ್ದು ಪ್ರಾಡಕ್ಟ್ ಇಲ್ಲಿ ಹತ್ರ ಬಂದು ನೋಡಿದ್ರೆ ಡೆಮೋನೆಲ್ಲ ತೋರಿಸ್ತೀವಿ, ನೀವೇ ಮಾಡ್ಕೋಬಹುದು ಸರ್. ಅಷ್ಟು ಸುಲಭವಾಗಿರುತ್ತೆ. ಲೇಡೀಸ್ನು ಇನ್ಸ್ಟಾಲೇಷನ್ ಮಾಡ್ಕೋಬಹುದು, ಇದು ಏನ್ ತೊಂದರೆ ಆಗೋದಿಲ್ಲ. ಮತ್ತೆ ಇನ್ನೊಂದು ಇದೆ ಸರ್, COD ಅಂತ ಹೇಳ್ತಾರೆ, ಅಂದ್ರೆ ಕ್ಯಾಶ್ ಆನ್ ಡೆಲಿವರಿ. ಕೆಲವರು ಆನ್ಲೈನ್ ಪೇಮೆಂಟ್ ಮಾಡುತ್ತಾರೆ, ಕೆಲವರು ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾರೆ. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇಡೀ ಕರ್ನಾಟಕಕ್ಕೆ ನಿಮಗೆ 200 ರೂಪಾಯಿಂದ 300 ರೂಪಾಯಿ ಖರ್ಚಾಗುತ್ತೆ ಸರ್. ಅಂದ್ರೆ 200 ರೂಪಾಯಿ 300 ರೂಪಾಯಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸ್ಪೀಡ್ ಪೋಸ್ಟ್ ನಲ್ಲಿ 200 ರೂಪಾಯಿ ತಗೊಂತಾರೆ, ಮತ್ತೆ ಪ್ರೊಫೆಷನಲ್ ಕೊರಿಯರು ಮತ್ತೆ ನಿಮ್ಗೆ TTDC ಕೊರಿಯರು ಆ ತರದ್ದು ಬೇಗ ಬರಬೇಕಂತಂದ್ರೆ ಅವರು ಎಕ್ಸ್ಟ್ರಾ ಚಾರ್ಜಸ್ 300 ರೂಪೀಸ್ ತನಕ ಆಗುತ್ತೆ ಸರ್. ಬಟ್ ನಾವು ಸದ್ಯಕ್ಕೆ 200 ರೂಪಾಯಿ ಮಾತ್ರ ಆಲ್ ಓವರ್ ಕರ್ನಾಟಕ ತಗೊಂತಾ ಇದೀವಿ. ನಿಮ್ಮ ಕನ್ನಡ ಕವರ್ ಚಾನಲ್. ಹೌದೌದು ಸರ್, ಅದು ಒಂದು. ಮತ್ತೆ COD ಫೆಸಿಲಿಟಿನೂ ಇದೆ ಸರ್. COD ಫೆಸಿಲಿಟಿ ಅಂತಂದ್ರೆ ನಿಮ್ಗೆ ಪ್ರಾಡಕ್ಟ್ ಮನೆಗೆ ಬಂದಿದ ಮೇಲೆ ನೀವು ಕ್ಯಾಶ್ ಕೊಡಬಹುದು. ಅದು ಬಂದು ನಿಮ್ಗೆ 2300 ಆಗುತ್ತೆ ಸರ್. 2300 ಯಾಕಂತ ಕೇಳ್ತೀರಾ ವೀಕ್ಷಕರೇ? ನಾನು ಏನ್ ಹೇಳ್ತೀನಿ ಗೊತ್ತಾ, 2300 ಅಂತಂದ್ರೆ ನೀವು ಕೊರಿಯರ್ ಪಾರ್ಟ್ನರ್ಸ್ ಇರ್ತಾರೆ ಸರ್ ನಮ್ಗೆ, ಅವರೇ ಬೇರೆಯವ್ರು ಇರ್ತಾರೆ. ಅಂದ್ರೆ ಈಗ ನೋಡಿ DTDC ಅಂದ್ರೆ ನಾವು ಹೋಗಿ ಹಾಕ್ತಿವಿ, ಸ್ಪೀಡ್ ಪೋಸ್ಟ್ ಅಂದ್ರೆ ನಾವು ಹೋಗಿ ಹಾಕ್ತಿವಿ. ಬಟ್ ಶಿಪ್ ರಾಕೆಟ್, ಫ್ಲಿಪ್ಕಾರ್ಟ್ ಮತ್ತೆ ಇನ್ನೊಂದು ಅಮೆಝಾನ್ ಕಡೆಯವರು ಅವರೇ ಬಂದು ಪಿಕ್ ಮಾಡ್ಕೊಂತಾರೆ ಸರ್. ಮತ್ತೆ ನಿಮ್ಮ ಮನೆಗೆ ಅವರೇ ಬಂದು ಕೊಡ್ತಾರೆ. ದುಡ್ಡು ನಿಮ್ಮ ಹತ್ರ ಅವ್ರು ಇಸ್ಕೊಂತಾರೆ, 10-15 ದಿವಸ ಆದ್ಮೇಲೆ ನಮ್ಗೆ ಕೊಡ್ತಾರೆ. ಬಟ್ ಒಟ್ಟಲ್ಲಿ ಕೊಡ್ತಾರೆ. ಬಟ್ ಈ ಟ್ರಾನ್ಸಾಕ್ಷನ್ಸ್ ಅವ್ರು ಮಾಡ್ತಾರಲ್ವಾ, ಹಾಗಾಗಿ ಅವರು ಹೆಚ್ಚಾಗಿ ಕಮಿಷನ್ ತಗೊಂತಾರೆ ಸರ್. ಅದೇ ನಮ್ಗೆ ಬರೋದಿಲ್ಲ. ಕ್ಯಾಶ್ ಆನ್ ಡೆಲಿವರಿ ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಇದೆ. ಕೇವಲ ನಮ್ಗೆ ಬರೋದು 1895, ಬಟ್ ಅವ್ರು ತಗೊಳ್ಳೋದು ಹೆಚ್ಚಾಗಿ ತಗೊಂತಾರೆ. ಹಾಗಾಗಿ ನಿಮ್ಗೆ ನಂಬಿಟ್ಟಿದ್ರೆ ಡೈರೆಕ್ಟ್ ಆಗಿ 2095 ಹಾಕಿದ್ರೆ ನಿಮ್ ಮನೆ ಸೇರುತ್ತೆ. ಇಲ್ಲ ನೀವು ಬಂದಿದ ಮೇಲೆ ಕೊಡ್ತೀವಿ ಅಂತಂದ್ರೆ 2300 ರೂಪಾಯಿ ಆಗುತ್ತೆ. ಹಾಗಾಗಿ ನಿಮ್ಗೆ ಚೂಸ್ ಮಾಡ್ಕೋಬಹುದು. ಬಟ್ ಕ್ಯಾಶ್ ಆನ್ ಡೆಲಿವರಿ ಫೆಸಿಲಿಟಿನೂ ಇದೆ ಸರ್. ಬಟ್ ವಾಷಿಂಗ್ ಮಿಷಿನ್ ಮಾತ್ರ ಒಂದೇ ಒಂದು ಫೆಸಿಲಿಟಿ ಇದೆ ಸರ್. ಅದು ಬಂದು ನಿಮ್ಗೆ ನಮ್ಮ ಕಾರ್ಗೋ ಸರ್ವಿಸ್ ಮುಖಾಂತರನೇ ಕೊಡ್ತಾ ಇದ್ದೀವಿ. ಇಲ್ಲಿ ಬ್ಯಾಂಗ್ಳೂರ್ ಲಾಜಿಸ್ಟಿಕ್ ನಲ್ಲಿ ಹಾಕಿದ್ರೆ ನಿಮ್ಗೆ ಇಡೀ ಕರ್ನಾಟಕ ಎಲ್ಲಾ ಪ್ಲೇಸ್ ನಲ್ಲಿ, ಎಲ್ಲ ಕಡೆ ನಿಮ್ಗೆ ಪ್ರತಿಯೊಂದು ಪ್ಲೇಸ್ ನಲ್ಲಿ ನಿಮ್ಗೆ ಅದು ರೀಚ್ ಆಗುತ್ತೆ. ಅದು ನೋಡಿ ಬಸ್ ಅಲ್ಲಿ ಹಾಕ್ತಾರೆ ಅಂತ ಅನ್ಕೊಂಬೇಡಿ, ಇದು ಲಾಜಿಸ್ಟಿಕ್ಸ್ ಸರ್. ಶಿಪ್ಪಿಂಗ್ ಇರುತ್ತೆ ಅಂತ ತಕ್ಷಣ ಕೆಲವರು ಬಸ್ ನಲ್ಲಿ ಹಾಕ್ತೀರಾ, ಯಾವ ಬಸ್ ಅಂತ ಕೇಳ್ತಾರೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. KSRTC ಇದು ಅಂತಂದ್ರೆ ನಮ್ಮ ಕಾರ್ಗೋ ಸರ್ವಿಸ್ ಅಂತ ಒಂದು ಸ್ಟೇಟ್ ಗೌರ್ಮೆಂಟ್ ಅವ್ರು ಬಿಟ್ಟಿರೋದು ಸರ್ವಿಸ್. ಅದರಲ್ಲಿ ನಿಮ್ಗೆ ಆರಾಮಾಗಿ ಬಂದು ನಿಮ್ಮ ಊರಿಗೆ ಸೇರುತ್ತೆ. ನೀವು ಅಲ್ಲಿ ಹೋಗಿ ಡಿಪೋ ಹತ್ರ ಬಂದು ತಗೊಂಡೋಗಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಓಕೆ, ಬೆಂಗಳೂರು ಬರ್ಬೇಕಂತ ಏನಿಲ್ಲ. ಬಟ್ ಇದನ್ನ ಬಂದು ನೀವು ಆನ್ಲೈನ್ ಪೇಮೆಂಟ್ ಮುಂದೆ ಹಾಕ್ಬೇಕಾಗತ್ತೆ. ಓಕೆ, ಗೊತ್ತಾಯ್ತು. ಸೊ ಇವೆಲ್ಲ ಓಕೆ. ನೆಕ್ಸ್ಟ್ ವಾರಂಟಿ ಬಗ್ಗೆ ತಿಳಿಸ್ಕೊಡ್ಬಿಡಿ ಮೇಡಮ್. ಸರ್ ವಾರಂಟಿ ಬಂದು ನೋಡಿ, ಇದರಲ್ಲಿ ನಾನು ನಿಮ್ಗೆ ಆಲ್ರೆಡಿ ಕೊಟ್ಟಿದ್ದೀವಿ, 2 ವರ್ಷ ಗ್ಯಾರಂಟಿ ಕೊಟ್ಟಿದ್ದೀವಿ ಗೀಸರ್ಗೆ. ಓಕೆನಾ, ಜಿರ್ಕಾನ್ ಪೋರ್ಟಬಲ್ ಗೀಸರ್ಸ್ 2 ವರ್ಷ ಗ್ಯಾರಂಟಿ ಇದೆ ಸರ್. ಸಂಜನಾ ಕ್ರಿಯೇಷನ್ಸ್ ಮತ್ತೆ ಇದು ವಾಷಿಂಗ್ ಮಿಷಿನ್ ಬಂದು ನಿಮಗೆ 1 ಇಯರ್ ವಾರಂಟಿ ಇದೆ ಸರ್. 1 ಇಯರ್ ವಾರಂಟಿ ಇದೆ. ಏನೇ ಪ್ರಾಬ್ಲಮ್ ಆಗಿದ್ರೆ ಫ್ರೀ ಸರ್ವಿಸ್ ಕೊಡ್ತೀವಿ. 1 ಇಯರ್ ಆದ್ಮೇಲೆ 10 ವರ್ಷ ಆಗಿದ್ರೇನು ನೋಡಿ, ನೀವು ನಮಗೆ ಕಾಲ್ ಮಾಡಿದ್ರೆ ನಮ್ಮದೇ ಪ್ರಾಡಕ್ಟ್ ಹಾಕಿ, ನಮ್ಮದೇ ಸ್ಪೇರ್ ಪಾರ್ಟ್ಸ್ ಹಾಕಿ ನಾವು ರೆಡಿ ಮಾಡ್ಕೊಡ್ತೀವಿ ನಿಮಗೆ. ಸೊ ಯಾವುದೇ ಕಾರಣಕ್ಕಾಗಿ ಸರ್ವಿಸ್ಗೋಸ್ಕರ ಬೇರೆಯವ್ರನ್ನ ಕಾಲ್ ಮಾಡಬೇಡಿ, ನಮಗೆ ಕರೆ ಮಾಡಿ, ನಾವೇ ಮಾಡ್ಕೊಡ್ತೀವಿ ಅಂತ ನಿಮ್ಗೆ ಮಾಡ್ತಾ ಇದ್ದೀನಿ ಸರ್, ಹೇಳ್ತಾ ಇದ್ದೀನಿ. ನಿಮ್ದು ಹತ್ತತ್ರ ಹಾಗಾದ್ರೆ ಲೈಫ್ ಟೈಮ್ ಸರ್ವಿಸ್ ಕೊಡ್ತೀರಾ? ಹೌದು ಸರ್. ಎಷ್ಟು ದಿನ ನಮ್ಮ ಜೊತೆನಲ್ಲಿ ನೀವು ಇದ್ರೆ, ನಮ್ಮ ಪ್ರಾಡಕ್ಟ್ ನೀವು ಯೂಸ್ ಮಾಡ್ತಾ ಇರ್ತೀರಾ, ಅಷ್ಟು ದಿನ ನಮಗೆ ಕಾಲ್ ಮಾಡಿ, ನಾವೇ ರೆಡಿ ಮಾಡ್ಕೊಡ್ತೀವಿ ನಿಮ್ಗೆ ಅಂತ ಹೇಳ್ತೀರಾ ಅಲ್ವಾ? ಸೊ ವೀಕ್ಷಕರೇ, ನೀವು ಇವ್ರ ಪ್ರಾಡಕ್ಟ್ ತೊಗೊಂಡ್ರಿ, ಇನ್ನೊಬ್ರ ಹತ್ರ ಯಾರ ಹತ್ರನೂ ಹೋಗ್ಬೇಕಾಗಿಲ್ಲ. ಮೇಡಮ್ ಹೇಳ್ತೀನಿ, 10 ವರ್ಷ ಆಗಲಿ 12 ವರ್ಷ ಆಗಲಿ, ಮೇಲ್ಗಡೆ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀವಿ, 12 ವರ್ಷ ಅಲ್ಲ ವಾರಂಟಿ ಕೊಡ್ತಾ ಇದ್ದು. ವಾರಂಟಿ ಅಂತಂದರೆ ಲೈಫ್ ಟೈಮ್ ಸಪೋರ್ಟ್ ಇರುತ್ತೆ ನಿಮಗೆ. ಸೊ ಆದ್ದರಿಂದ ನೀವು ಸಂಜನಾ ಕ್ರಿಯೇಷನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವುದೇ ರೀತಿ ಸರ್ವಿಸ್ ಇರ್ಬೋದು, ಸ್ಪೇರ್ ಪಾರ್ಟ್ಸ್ಗಳನ್ನು ಕೂಡ ಇವರಿಂದ ಪಡ್ಕೊಬೋದು. ಸ್ಪೇರ್ಸ್ ಎಲ್ಲ ಇದೆಯಲ್ಲ ನಿಮ್ಮ ಹತ್ರ? ಸಫಿಷಿಯಂಟ್ ಆಗಿರುತ್ತೆ ಸರ್. ಅದಕ್ಕೋಸ್ಕರ ಸ್ಪೇರ್ ಪಾರ್ಟ್ಸ್ ಇರೋದಕ್ಕೆ ನಾವು ನಿಮಗೆ ಸರ್ವಿಸ್ ಅನುಕೂಲ ಮಾಡ್ಕೊಡ್ತೀವಿ. ಬೇರೆ ಕಡೆ ಹೋಗ್ಬಿಡಿ, ಅವ್ರದ್ದು ಲೋಕಲ್ ಸರ್ವಿಸ್ ಮಾಡಿಬಿಡ್ತಾರೆ, ಅದನ್ನ ನಿಮ್ಗೆ ಸೆಟ್ ಆಗೋದಿಲ್ಲ. ನಾಳೆ ದಿನ ಮತ್ತೆ 2 ತಿಂಗ್ಳಿಗೊಂದ್ಸತಿ 1 ತಿಂಗ್ಳಿಗೊಂದ್ಸತಿ ಪ್ರಾಬ್ಲಮ್ ಬರ್ತಾನೆ ಇರುತ್ತೆ ಸರ್. ಹಾಗಾಗಿ ನಮ್ಗೆ ನೀವು ಸರ್ವಿಸ್ ನಾವು ಖಾಲಿ ಮಾಡಿಬಿಟ್ಟಿದ್ರೆ ನಾವೇ ಬಂದು ಸರ್ವಿಸ್ ಕೊಡ್ತೀವಿ. ಅದರಿಂದ ನಿಮ್ಗೆ ಅನುಕೂಲ ಆಗುತ್ತೆ ಸರ್. ಸರಿ ಮೇಡಮ್. ಇವಾಗ ಮುಂದಿನ ದಿನಗಳಲ್ಲಿ ಸ್ಪೆಷಲ್ ಪ್ರಾಡಕ್ಟ್ ಏನಾದ್ರು ಲಾಂಚ್ ಮಾಡ್ತಾ ಇದ್ದೀರಾ? ನೋಡಿ ಸರ್, ಈ ವಾರದಲ್ಲೇ ಇನ್ನೊಂದು ಪ್ರಾಡಕ್ಟ್ ಕೊಡ್ತೀನಿ ನಾನು ನಿಮ್ಗೆ. ನಾಳೆ ನಾಡಿದ್ದು ನಿಮ್ಗೆ ಬಂದ್ಬಿಡುತ್ತೆ ಸರ್. ಆದಷ್ಟು ಬೇಗ ಬರುತ್ತಲ್ಲ ವೀಕ್ಷಕರೇ? ಬರುತ್ತೆ ಸರ್. ನಮ್ಮ ಎದುರುಗಡೆನೇ ಇದೆ, ನಿಮ್ಗೆ ತೋರಿಸಬೇಕು ಅನ್ಕೊಂತೀನಿ. ಎಸ್ಪೆಷಲಿ ಫ್ಯಾಮಿಲಿ ಲೇಡೀಸ್ಗೆ ವೆರಿ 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 ಇಂಪಾರ್ಟೆಂಟ್. ವಿಂಟರ್ ಸೀಸನ್ ಅಲ್ಲಿ ಅಂತೂ ಖಂಡಿತವಾಗಿ ಅದು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಲೈಫ್ ಟೈಮ್ ಒಂದೇ ಸತಿ ಸರ್ ಇನ್ಸ್ಟಾಲೇಷನ್ ಲೈಫ್ ಟೈಮ್ ಇರುತ್ತೆ. ಅದು ನಿಮಗೆ ವೆರಿ ಶಾರ್ಟ್ಲಿ ವೆಲ್ಕಮ್. ಆದಷ್ಟು ಬೇಗ ನಿಮಗೆಲ್ಲರಿಗೂ ಒಳ್ಳೆ ಪ್ರಾಡಕ್ಟ್ ಅನ್ನ ನಾವು ಸಂಜನಾ ಕ್ರಿಯೇಷನ್ಸ್ ಮೂಲಕ ಕನ್ನಡ ಕೋರಾ ಚಾನಲ್ ಓನ್ಲಿ ಇದು ಲಾಂಚ್ ಆಗ್ತಾ ಇದೆ. ಸ್ಪೆಷಲ್ ಆಫರ್ ಫಾರ್ ಕನ್ನಡ ಕೋರಾ ಚಾನಲ್ ಪ್ರೇಕ್ಷಕರಿಗೆ, ಸ್ಪೆಷಲ್ ಡಿಸ್ಕೌಂಟ್ ಕೂಡ ಇದೆ. ದಯವಿಟ್ಟು ಸಂಜನಾ ಕ್ರಿಯೇಷನ್ಸ್ ಅವರ
ನೆಕ್ಸ್ಟ್ ವಿಡಿಯೋನ ನೋಡೋದನ್ನ ಮರಿಬೇಡಿ. ಆಲ್ರೆಡಿ ಶೂಟ್ ನಡೀತಾ ಇದೆ, ಆದಷ್ಟು ಬೇಗ ನಿಮ್ಗೆ ಅದು ಕೂಡ ಬರುತ್ತೆ. ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಿದ್ರೆ ಯಾವ ರೀತಿ ಕಾಂಟ್ಯಾಕ್ಟ್ ಸರ್? ನೋಡಿ ಸರ್, ನಮ್ ಕಾಂಟ್ಯಾಕ್ಟ್ ಮಾಡ್ಬೇಕಂತಂದ್ರೆ ನಾವು ಕೊಡೋದು ಪ್ರತಿ ಒಂದು ಇದರಲ್ಲಿ ನಿಮ್ಗೆ ಆಲ್ರೆಡಿ ಮೊಬೈಲ್ ನಲ್ಲಿ ಸ್ಕ್ರೋಲ್ ಆಗ್ತಾ ಇರುತ್ತೆ ಸರ್, ನಮ್ಮ ಮೇಲ್ಗಡೆ ನಂಬರ್ ಬರ್ತಾ ಇದೆ. ಆ ನಂಬರ್ಸ್ಗೆ ನೀವು ಯಾವ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ರತಿಯೊಂದು ನಂಬರ್ ನಲ್ಲಿ ನಿಮಗೆ ವಾಟ್ಸ್ಆಪ್ ನಂಬರ್ ಉಂಟು ಸರ್. ಅದರಲ್ಲಿ ನೀವು ಮಾಹಿತಿ ಕೊಡಬಹುದು, ಮಾಹಿತಿ ಕಳ್ಸ್ಕೋಬಹುದು, ಅಥವಾ ನಿಮ್ಗೆ ಫೋನ್ ಮಾಡ್ಬೇಕಂತಂದ್ರೆ 10 ಗಂಟೆಯಿಂದ 6 ಗಂಟೆವರೆಗೆ ನೀವು ಫೋನ್ ಮಾಡಿಬಿಟ್ಟು ನಿಮ್ಗೆ ಮಾಹಿತಿ ತಗೋಬಹುದು ಅಲ್ವಾ? ಅಷ್ಟೇ ಅಲ್ಲದೆ ಸಂಜನಾ ಕ್ರಿಯೇಷನ್ಸ್ ನ ಎಲ್ಲಾ ಪ್ರಾಡಕ್ಟ್ ಗಳ ಮೇಲ್ಗಡೆನೆ ನಂಬರ್ಸ್ ಇರುತ್ತೆ ಸರ್. ಯಾವ ಪ್ರಾಡಕ್ಟ್ ನೀವು ಪರ್ಚೇಸ್ ಮಾಡಿದ್ರೆ ಪ್ರತಿಯೊಂದು ಪ್ರಾಡಕ್ಟ್ ಮೇಲೆ ನಂಬರ್ಸ್ ಇರುತ್ತೆ. ಆ ನಂಬರ್ಗೆ ಪ್ರಾಬ್ಲಮ್ ಇದ್ರೇನೆ ಹೇಳಿ ಸರ್, ಮತ್ತೆ ಸರ್ವಿಸ್ ಬೇಕಂತಂದ್ರೆ ಹೇಳಿ, ಮತ್ತೆ ನಿಮ್ಗೆ ಹೊಸ ಪ್ರಾಡಕ್ಟ್ ಬೇಕಂತಂದ್ರೆ ಮತ್ತೆ ನೀವು ತರ್ಸ್ಕೋಬಹುದು ಸರ್ ನಮ್ಮ ಕಡೆ. ಮೇಡಮ್, ಕೆಲವೊಬ್ರು ವೀಕ್ಷಕರು ಏನ್ ಮಾಡ್ತಾರೆ, ಡೈರೆಕ್ಟ್ ಇಲ್ಲಿ ಬರಬೇಕು, ನಾವು ಡೆಮೋ ನೋಡ್ಬೇಕು ಅಂತಾರೆ, ಅವರೆಲ್ಲ ಬರ್ಬೋದು? ಎಲ್ಲರೂ ಬರ್ಬೋದು. ಡೆಮೋ ಬಂದ ತಕ್ಷಣ ನಾವು ನಿಮ್ಗೆ ಇಮಿಡಿಯೇಟ್ ಆಗಿ ಡೆಮೋ ತೋರಿಸ್ಕೊಡ್ತೀವಿ ಸರ್. ಯಾವ ಡೆಮೋ ನೋಡ್ತೀರಿ ನಿಮ್ಗೆ ಅದೇ ಪೀಸ್ ಕೊಡ್ತೀನಿ ನೋಡಿ. ಒಂದು ಡೆಮೋ ತೋರಿಸೋದು ಇನ್ನೊಂದು ತಗೊಳ್ಳಿ ಅಂತಾನು ಹೇಳೋದಿಲ್ಲ. ಯಾವ ಡೆಮೋ ಆಗುತ್ತಾ ಅದು 100% ಕ್ಲೀನ್ ಆಗಿದೆ, ಚೆನ್ನಾಗಿ ನಡೀತಾ ಇದೆ ಅಂತ ಅದನ್ನೇ ಪ್ರಾಡಕ್ಟ್ ಕೊಡ್ತೀವಿ ಸರ್ ನಿಮ್ಗೆ. ದಯವಿಟ್ಟು ಬರೋವಾಗ ಒಂದ್ಸತಿ ಕಾಲ್ ಮಾಡ್ಕೊಂಡು ಬರ್ಬೇಕಾಗುತ್ತೆ ಸರ್. ಒಂದ್ಸತಿ ಸ್ಟಾಕ್ ಇರೋದಿಲ್ಲ. ಸ್ಟಾಕ್ ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗುತ್ತೆ. ತುಂಬಾ ಜನ ಬಂದು ಏನ್ ಮೇಡಮ್ ಸ್ಟಾಕ್ ಇಲ್ಲ ಅಂತ ಹೇಳ್ತಾರೆ ಸರ್. ನಾವು ಈ ವಾರ ನಾವು ಕಳ್ಸಿಕೊಡ್ತೀವಿ ಸರ್ ಅವ್ರಿಗೆ ಲೊಕೇಶನ್. ಅವ್ರು ಬರೋದು ಯಾವಾಗ್ಲೂ ಒಂದ್ಸತಿ ಬರ್ತಾರೆ ಸರ್. 10 ದಿನ ಒಂದು ವಾರ ಬಿಟ್ಕೊಂಡು ಬರ್ತಾರೆ. ದಯವಿಟ್ಟು ಬರೋವಾಗ ಒಂಚೂರು ಕಾಲ್ ಮಾಡಿಬಿಟ್ಟು ಕೇಳ್ಕೊಳ್ಳಿ ಸ್ಟಾಕ್ ಇದೆಯಾ ಇಲ್ವಾ ಅಂತ. ಸ್ಟಾಕ್ ಇದ್ರೆ ಖಂಡಿತವಾಗಿ ಬನ್ನಿ ಅಂತ ಹೇಳ್ತೀವಿ ಸರ್. ಸ್ಟಾಕ್ ಇಲ್ಲ ಅಂತಂದ್ರೆ ನಾವು ನಿಮ್ಗೆ ಅಪ್ಡೇಟ್ ಮಾಡ್ತೀವಿ ಸರ್. 2 ದಿವಸ 4 ದಿವಸ 5 ದಿವಸ ಅಂತ ಅಪ್ಡೇಟ್ ಮಾಡ್ತೀವಿ. ನಿಮ್ಮಲ್ಲಿ ಯಾರಿಗೆ ನಾವು ನೋಡ್ಬೇಕು, ಗೀಸರ್ ನ ವರ್ಕಿಂಗ್ ಪ್ರೊಸೆಸ್ ನೋಡಿ ತಗೊಂಡು ಹೋಗ್ಬೇಕು. ವಾಷಿಂಗ್ ಮಿಷಿನ್ ನಿಜವಾಗ್ಲೂ ಕ್ಲೀನ್ ಆಗುತ್ತೆ ಇಲ್ವಂತ ನಮ್ ಕಣ್ಣಿಂದ ನೋಡ್ಬೇಕಂದ್ರೆ ಡೆಫಿನೆಟ್ಲಿ ಎಲ್ಲಾ ವ್ಯವಸ್ಥೆ ಮಾಡಿಟ್ಟಿದ್ದಾರೆ ಮೇಡಮ್. ಅದು ಗೀಸರ್ ಇರ್ಬೋದು, ವಾಷಿಂಗ್ ಮಿಷಿನ್ ಬನ್ನಿ ನೋಡಿ ಪರೀಕ್ಷೆ ಮಾಡಿ ತಗೊಂಡು ಬೇಕಾದ್ರೆ ನಿಮ್ ಬಟ್ಟೆನೆ ತಗೊಂಡ್ಬರ್ಬೋದು. ತಗೊಂಡ್ ಬನ್ನಿ ನಿಮ್ ಬಟ್ಟೆನ ಅಲ್ವಾ? ಇದು ತುಂಬಾ ಒಳ್ಳೆಯದು. ಶೂಸ್ ತಗೊಂಡ್ಬನ್ನಿ, ನಿಮ್ದೇ ಬಟ್ಟೆ ಇದ್ರೆ ತಗೊಂಡ್ಬನ್ನಿ. ನಾನು ಅದು ಹೆಂಗ್ ವಾಶ್ ಆಗುತ್ತೆ ಅಂತ ತೋರಿಸ್ಬಿಡ್ತೀನಿ. ಕೆಲವರು ಕಾಲರ್ ಹೋಗುತ್ತಾ ಅಂತ ಕೇಳ್ತಾರೆ. ದಯವಿಟ್ಟು ತಗೊಂಡ್ಬನ್ನಿ, ನಾನು ಮಾಡ್ಕೊಟ್ಟು ತೋರಿಸ್ಬಿಟ್ಟು ಕೊಡ್ತೀರಲ್ವಾ? ಇದು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಬಟ್ಟೆನ ನಿಮ್ಮ ಕಣ್ ಮುಂದೆ ವಾಶ್ ಮಾಡಿ ತೋರಿಸಿ ನಿಮಗೆ ಅದೇ ಪ್ರಾಡಕ್ಟ್ ಅನ್ನು ಬೇಕಾದ್ರೂ ಕೊಟ್ಟು ಕಳ್ಸಲಾಗುತ್ತೆ ವೀಕ್ಷಕರೇ. ಮೇಡಮ್, ಇವಾಗ ಯಾರಾದ್ರೂ ಪೇಮೆಂಟ್ ಮಾಡ್ಬೇಕಂದ್ರೆ ಯಾವ ರೀತಿ ಪೇಮೆಂಟ್ ಮಾಡಬಹುದು ಸರ್? ಪೇಮೆಂಟ್ ಮಾಡ್ಬೇಕಂತಂದ್ರೆ ನಾವು ನಂಬರ್ಸ್ ಡೈಲ್ ನೀವು ಮಾಡ್ತಾ ಇರೋ ಡೈಲ್ ನಂಬರ್ಸ್ ನಲ್ಲಿ 2 ನಂಬರ್ಸ್ ಇರುತ್ತೆ ಸರ್. 266 ಅಂತ ಲಾಸ್ಟ್ ಒಂದು ಬರುತ್ತೆ, 1083 ನಂಬರ್ ಇನ್ನೊಂದು ಬರುತ್ತೆ ಸರ್. ಇದು 2 ನಂಬರ್ಗೆ ನೀವು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಮ್ಗೆ ಒಂದು ಸ್ಕ್ರೀನ್ ಶಾಟ್ ಮಾಡ್ಬೇಕಾಗತ್ತೆ ಸರ್. ಒಂದು ಸ್ಕ್ರೀನ್ ಶಾಟ್ ಕಳ್ಸಬೇಕಾಗುತ್ತೆ. ಫೋನ್ ಪೇ, ಗೂಗಲ್ ಪೇ ಯಾವ್ದು ಬೇಕಾದ್ರೂ ಫೋನ್ ಪೇ ಮಾಡ್ಬೋದು, ಗೂಗಲ್ ಪೇ ಮಾಡ್ಬೋದು ಸರ್. ನೀವು ಆ ಸ್ಕ್ರೀನ್ ಶಾಟ್ ನ ಕಳ್ಸೋದುವಾಗ ನೀವು ಜೊತೆನಲ್ಲಿ ಖಂಡಿತವಾಗಿ ನಿಮ್ದು ಅಡ್ರೆಸ್, ಪಿನ್ ಕೋಡ್ ನಂಬರ್ ಸೇರ್ಸ್ ಕಳಿಸಬೇಕು ವೀಕ್ಷಕರೇ. ಯಾಕಂದ್ರೆ ತುಂಬಾ ಜನ ಬೇರೆ ಬೇರೆ ಮೊಬೈಲ್ ಇಂದ ಅಮೌಂಟ್ ಕಳಿಸ್ತಾ ಇರ್ತಾರೆ, ಬೇರೆ ಬೇರೆ ಮೊಬೈಲ್ ಇಂದ ಅಡ್ರೆಸ್ಗಳು ಕಳಿಸ್ತಾ ಇರ್ತಾರೆ. ಅದ್ರ ಮ್ಯಾಚ್ ಮಾಡಬೇಕು ಅಂತಂದ್ರೆ 2 ದಿನ 3 ದಿನ ಆಗುತ್ತೆ ಸರ್. ಅಷ್ಟೊಂದು ಇರುತ್ತಲ್ವಾ ನಮ್ಗೆ ಆರ್ಡರ್ಸ್. ನೋಡಿ ಸರ್, ಕೊರಿಯರ್ ಆರ್ಡರ್ಸ್ ಇದೆಲ್ಲ ಕೊರಿಯರ್ ಆರ್ಡರ್ಸ್ ಸರ್. ಇಲ್ಲಿ ಬಂದ್ರೆ ತಗೊಂಡು ಹೋಗ್ಬೇಕಂದ್ರೆ ಹಿಂಗೆ ಮಾಡ್ಬೇಕು. ಮತ್ತೆ ಕೊರಿಯರ್ ಅಂತಂದ್ರೆ ಈ ತರ ಮಾಡ್ತೀವಿ ಸರ್. ಇನ್ನು ಇದೆ ತುಂಬಾ ಇದೆ ಸರ್ ಕೊರಿಯರ್. ಇವತ್ತು ಸಾಯಂಕಾಲ ಒಳಗಡೆ ಇದೆಲ್ಲ ಹೋಗುತ್ತೆ ಸರ್. ಸೊ 2-3 ಡೇಸ್ ವರ್ಕಿಂಗ್ ಡೇಸ್ ನಲ್ಲಿ ನಿಮ್ಗೆ ಕೊರಿಯರ್ ರೀಚ್ ಆಗುತ್ತೆ ಆಲ್ ಓವರ್ ಕರ್ನಾಟಕ ಸರ್. ಮತ್ತೆ ನಿಮ್ಗೆ ಪೇಮೆಂಟ್ ಲೈನ್ಸ್ ಅದೇ ನಾನು ಹೇಳ್ತಾ ಇದ್ದೀನಿ. ಬ್ಯಾಂಗ್ಳೂರ್ನಲ್ಲಿ ಇರೋರು ಖಂಡಿತವಾಗಿ ಕನ್ಫರ್ಮ್ ಬುಕಿಂಗ್ ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ 2095 ರೂಪೀಸ್ ಗೀಸರ್ ಅಂತಂದ್ರೆ 1895 ಪ್ಲಸ್ ಪೆಟ್ರೋಲ್ ಕನ್ವೆಂಟ್ಸ್ 2095 ರೂಪೀಸ್ ಆಗುತ್ತೆ. 200 ಪೆಟ್ರೋಲ್ ಕನ್ವೆಂಟ್ಸ್ ಸೇರಿಸಿದ್ರೆ. ಸೊ 2 ಸೇರಿಸಿ 2095ಗೆ ನೀವು ಕೇವಲ 500 ರೂಪಾಯಿ ಮಾತ್ರ ಕನ್ಫರ್ಮ್ ಪೇಮೆಂಟ್ ಮಾಡ್ಕೊಂಡಿದ್ರೆ ಅಲ್ಲಿ ಬಂದಿದ ಮೇಲೆ ಇನ್ಸ್ಟಾಲೇಷನ್ ಆಗಿದ ಮೇಲೆ ಮಿಕ್ಕಿದ ಪೇಮೆಂಟ್ ಕೊಡಬಹುದು ಸರ್. ಯಾಕೆ ಕನ್ಫರ್ಮ್ ಪೇಮೆಂಟ್ ಮಾಡಕ್ ಕೇಳ್ತಾ ಇದೀವಿ ಅಂತಂದ್ರೆ ಬಹಳ ಜನ ಬನ್ನಿ ನೀವು ಆಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಅಲ್ಲಿ ಹೋಗಿದ ಮೇಲೆ ಅಲ್ಲಿಗೆ ಹೋಗಿದೀವಪ್ಪ, ಇಲ್ಲಿಗೆ ಹೋಗಿದ್ವಿ, ಒಂದು 1 ಅವರ್ ವೇಟ್ ಮಾಡಿ ನಾಳೆ ಬರಕ್ಕಾಗತ್ತ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಈ ತರ ಮಾಡಿ ತುಂಬಾ ಪ್ರಾಬ್ಲಮ್ ಆಗಿದೆ ಸರ್ ನಮಗೆ. ಹಾಗಾಗಿ ಅವಾಗಿಂದ ಇವಾಗ ಕನ್ಫರ್ಮ್ ಬುಕಿಂಗ್ ಮಾಡ್ಕೊತಾ ಇದ್ವಿ. ಬಟ್ ಆಲ್ರೆಡಿ ಎಲ್ಲರಿಗೂ ಗೊತ್ತು, ಎಲ್ಲರೂ ಮಾಡ್ತಾ ಇದ್ದಾರೆ. ಎಲ್ಲರಿಗೆ ತುಂಬಾ ಥ್ಯಾಂಕ್ಸ್ ನಿಮಗೆ, ನಮಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ. ಹಾಗೆ ಸಪೋರ್ಟ್ ಮಾಡ್ಬೇಕಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಕೇಳ್ತೀರಲ್ವಾ ವೀಕ್ಷಕರೇ? ಒಂದು ಮಹಿಳೆಯಾಗಿ ತಾವು ಕೂಡ ಬಿಸ್ನೆಸ್ ಮಾಡಬಹುದು. ಇದೊಂದು ನಿಮ್ಗೊಂದು ಪ್ರೇರಣೆ ಅಂತ ಹೇಳ್ಬೋದು. ನಿಮ್ಮಲ್ಲೂ ತುಂಬಾ ಅನೇಕ ಮಹಿಳೆಯರು ನಾವೇನಾದ್ರೂ ಮಾಡ್ಬೇಕಂತಿರ್ತಾರೆ, ಅಂತದಲ್ಲಿ ಒಬ್ರು ಮಹಿಳೆಯಾಗಿ ಈ ರೀತಿ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದಾರೆ. ಇವರಿಗೆ ನಿಮ್ಮ ಬೆಂಬಲ ಕಂಪ್ಲೀಟ್ ಬೇಕೇ ಬೇಕು. ಆದ್ರಿಂದ ದಯವಿಟ್ಟು ಯಾರೇ ಆದ್ರೂ ನಿಮ್ಮ ಮನೆಗೆ ಒಂದು ಗೀಸರ್ ಬೇಕು, ಒಂದು ವೇಳೆ ಒಂದು ವಾಷಿಂಗ್ ಮೆಷಿನ್ ಬೇಕು ಅಂದ್ರೆ ದಯವಿಟ್ಟು ಒಂದ್ಸತಿ ವಿಡಿಯೋ ನೋಡಿ ಮೇಡಮ್ಗೆ ಒಂದು ಕಾಲ್ ಮಾಡಿ ಮಾತಾಡಿ. ದಯವಿಟ್ಟು ಇಲ್ಲಿ ಪರ್ಚೇಸ್ ಮಾಡಿ ಸಂಜನಾ ಕ್ರಿಯೇಷನ್ಸ್ ನಮ್ಮ ಮೇಡಮ್ ನ ಬೆಳೆಸಿ ಅಂತ ನಾನು ನಿಮ್ಗೆ ಕೇಳ್ಕೊಂತೀನಿ. ಮೇಡಮ್, ನಮ್ಮ ವೀಕ್ಷಕರಿಗೋಸ್ಕರ ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ತಮಗೆ ಧನ್ಯವಾದಗಳು ಮೇಡಮ್. ಧನ್ಯವಾದ ಸರ್. ಥ್ಯಾಂಕ್ ಯು ಸರ್. ಧನ್ಯವಾದಗಳು ವೀಕ್ಷಕರೇ.